ಯಾರೋ ಸೌಕರ್ ಪ್ಲಾಸ್ಟಿಕ್ ಹಾಕೋತಾರ. ಸೊ ಹಾಗಾದ್ರೆ ಈ ನವಿಲ್ಗರಿ ಬಗ್ಗೆ ಆಕ್ಟ್ ಏನ್ ಹೇಳುತ್ತೆ? ಡಾರ್ಕ್ ಲೆಟರ್ಸ್ ಅಲ್ಲಿ ವೈಟ್ ಬಾಲ್ ಅಲ್ಲಿ ಬರ್ಕೋಬಹುದು. ಟೈಗರ್ ಹೋಯ್ತಂದ್ರೆ ನಾವು ಹೋದ್ವಿ. ಈಗ ಹೊಸೊಬ್ರು ನಾನು ತಗೊಂಡಿದ್ದೆ ನಾನು ಕೊಟ್ಬಿಡ್ತೀನಿ ಅಂದ್ರೆ ಎಲ್ಲಿ ತಗೊಂಡೇನು ಹುಡ್ಕೊಂಡ್ ಬರ್ಬೇಕು. ಯಾಕಂದ್ರೆ ಬೇರೆ ನೀವು ಪೊಲಿಟಿಕಲ್ ಇವ್ರನ್ನ ತಗೊಂಡ್ರೆ ಅವ್ರು ನಮ್ ಗುರ್ತು ಇವ್ರ ಗುರ್ತನ್ನ ತಗೊಂಡ್ರೆ ಈ ವನ್ಯಜೀವಿ ಇದೇ ಕತೆ ಆಗೋದು. ಕಾಡೋಗಿ ಹೋಗ್ಬಿಟ್ಟು ಟೈಗರ್ನೇ ಹೊಡಿತಾರೆ ನಾಗರೊಳಗೆ. ಒಬ್ರು ಪೋಚರ್ಸ್ ಬಂದ್ಬಿಟ್ಟು ಚಿರತೆನೆ ಹೊಡೆದು ತಲೆನೇ ಎತ್ಬಿಡ್ತಾರೆ, ಕೈ ಕಾಲುಗಳು ಎತ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಇರೋರು ಫೀಲ್ಡ್ ಒಳಗೆ ಇರೋರು ಅವ್ರು ಬೇರೆ ದುಡ್ಡು ಮಾಡಕ್ ಕೂತ್ಕೋತಾರೆ. ಬೇರೆ ದುಡ್ಡು ನೋಡ್ಕೊಂಡು ಕೂತ್ಕೊಂಡ್ರೆ ಕಾಡೆಲ್ಲಿ ಉಳಿಯುತ್ತೆ. ಈ ಟೈಗರ್ ಇಸ್ ವೆರಿ ಇಂಪಾರ್ಟೆಂಟ್ ಇನ್ ಅವರ್ ಲೈಫ್. ಯಾರಿಗೂ ಗೊತ್ತಾಗಲ್ಲ. ಟೈಗರ್ ಚೆನ್ನಾಗಿದ್ರೆ ಕಾಡು ಚೆನ್ನಾಗಿರುತ್ತೆ. ಡಾರ್ಕ್ ಲೆಟರ್ಸ್ ಅಲ್ಲಿ ವೈಟ್ ಬಾಲ್ ಅಲ್ಲಿ ಬರ್ಕೋಬಹುದು. ಟೈಗರ್ ಹೋಯ್ತಂದ್ರೆ ನಾವು ಹೋದ್ವಿ. ಈ ಮಾಫಿಯಾದ ಬಗ್ಗೆ ಮಾತಾಡೋದ್ ಜೊತೆಗೆ ಸರ್, ಈಗ ಏನು ನೋಟಿಸ್ ಕೊಟ್ಟಿದ್ದಾರೆ, ಯಾವುದೇ ಒಂದು ನೋಟಿಸ್ ಕೊಟ್ಟಂತಹ ಸಂದರ್ಭದಲ್ಲಿ ಒಂದು ಡೆಡ್ ಲೈನ್ ಕೊಡ್ಬೇಕು, ಇಷ್ಟರೊಳಗೆ ವಿಚಾರಣೆಗೆ ಹಾಜರಾಗಿ ಅಂತ. ಬಟ್ ಈಗ ಅರಣ್ಯಾಧಿಕಾರಿಗಳು ಸೆಲೆಬ್ರಿಟಿಗಳಿಗೆ ಏನು ನೋಟಿಸ್ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೇ ಡೆಡ್ ಲೈನ್ ಇಲ್ಲ. ಇದು ಏನಿದು ಅಂತ ಯೂಶಲ್ ಆಗಿ ನೀವು ನೋಡಿದ್ರೆ ಒಂದು ನೋಟಿಸ್ ಪೀರಿಯಡ್ 30 days ಕೊಡ್ಲೇಬೇಕು. 30 days ಅಟ್ ಲೀಸ್ಟ್ ಮೆನ್ಷನ್ ಮಾಡಿರ್ಬೇಕು. ಅದು ಎಲ್ರಿಗೂ ಅರ್ಥ ಮಾಡ್ಕೋಬೇಕು. 30 days ಮಿನಿಮಮ್ ಆಗುತ್ತೆ. ಬಟ್ ಏನಾಯ್ತಂದ್ರೆ ನೀವು ಮುಂಚೆ ಹೇಳ್ತಿದ್ರಿ ಇದ್ರ ಬಗ್ಗೆ ಮಾತಾಡ ಅಂತ ಹೇಳಿದ್ರಿ. ಇವರು ಯಾವಾಗ ಇದು ಎತ್ತೋ ಈ ಹುಗರ್ದು ಸಂತೋಷದ್ದು ಗಲಾಟೆ, ಯಾರ್ಯಾರ ಹತ್ರ ಒರಿಜಿನಲ್ ಇತ್ತು ಅವ್ರಿಗೆಲ್ಲ ಟೈಮ್ ಇತ್ತು. ಹೌದು, ಬಹಳ ಡಿಮಾಂಡ್ ಆಗ್ಬಿಡ್ತು ನಮ್ಮ ಅಸಲಿ ನಕಲಿ ಅಂದ್ಬಿಟ್ಟು. ಸೊ ಏನು ಮದರ್ ಆಫ್ ಪರ್ಲ್ ಅಂತೆ, ಸಿಂಥೆಟಿಕ್ ಅಂತೆ, ಸಿಂಥೆಟಿಕ್ ಮಾಡೋರಿಗೆ ಡಿಮಾಂಡ್ ಪ್ಲಾಸ್ಟಿಕ್. ಸೊ ಆ ತರ ಇವ್ರು ತಂದು ಇಟ್ಕೊಂಡು, ಬಟ್ ಏನಂದ್ರೆ ಒಂದು ಅರ್ಥ ಮಾಡ್ಕೋಬೇಕು, ನೀವು ಇಲ್ಲಿ ಆಟ ಆಡ್ಕೊಂಡು ಹೋಗ್ಬೋದು. ಒಬ್ರು ದೇವ್ರಿದ್ದಾರೆ, ಅಲ್ಲಿ ಯಾವ ಆಟನೂ ನಡೆಯಲ್ಲ. ಮುಂದಕ್ಕೆ ಯಾವ್ದು ಮುಚ್ಚಿಕ್ತರು ಎದ್ದು ಬರುತ್ತೆ. ಸೊ ಅದನ್ನ ಅರ್ಥ ಮಾಡ್ಕೋಬೇಕು ಜನಗಳು. ಮೆರಿಬಹುದು, ನನಗೆ ಪವರ್ ಇದೆ, ನನಗೆ ಇದಿದೆ ಅಂತ ಆಟ ಆಡ್ಬೋದು. ಬಟ್ ಎಲ್ರೂ ಮನುಷ್ಯರೇ, ಎಲ್ರೂ ಹುಟ್ಟಿರೋದು ಸಾಯಕ್ಕೆ. ಅದು ಹುಡ್ಕೊಂಡ್ ಬರ್ಬೇಕಾದ್ರೆ ನಿಮ್ಗೆ ತೊಂದರೆ ಆಗತ್ತೆ, ಮನ್ಸಿಗೆ ನೋವು ಬರುತ್ತೆ. ಅಂದ್ರೆ ಈ ಅಸಲಿ ನಕಲಿ ಕತೆ ಎಲ್ಲ ಡ್ರಾಮಾ ಅಂತ 100%. ಅಷ್ಟೆಲ್ಲ ಅವರು ಈಗ ನಾವು ಇದು ಪ್ಲಾಸ್ಟಿಕ್ ಹಾಕೊಂಡಿದ್ದೆ, ಯಾರೋ ಸೌಕರ್ ಪ್ಲಾಸ್ಟಿಕ್ ಹಾಕೋತಾರ. ಅದಕ್ಕೆ ಚಿನ್ನದ್ದು ಪೆಂಡೆಂಟ್ ಒಳಗೆ ಪ್ಲಾಸ್ಟಿಕ್ ಹಾಕೋತೀರಾ. ನೀವು ಹುಡ್ಕೊಂಡು ಹೋಗೋದೇ ಪರ್ಲು ಅಂತ, ಡೈಮಂಡು. ಸೊ ನೀವು ಒಂದು ಟೈಗರ್ ಕ್ಲಾನ ಪ್ಲಾಸ್ಟಿಕ್ ಹಾಕೊಳಕ್ ನೀವು ಅಷ್ಟು ಚೀಪ್ ಇಲ್ಲ. ಆ ಕುಮಾರಸ್ವಾಮಿ ಅವರು ಅವತ್ತು ಹೇಳ್ತಿದ್ರು, ನಮ್ ನಗ್ತಾ ಇದ್ವಿ, ತೋರಿಸ್ತವ್ರೆ. ನಾವು ಅನ್ಕೊಂಡು ಇವ್ರೊಂದು ಫಾರ್ಮರ್ ಚೀಫ್ ಮಿನಿಸ್ಟರ್, ಇವರೇ ಒಂಥರ ಜೋಕ್ ಆಗ್ತಾರೆ ಅಂದ್ಬಿಟ್ಟು. ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಬೇಕು. ಹೌದು ಆಗಿದ್ಯಾ, ಇನ್ವೆಸ್ಟಿಗೇಷನ್ ಆಗ್ಲಿ ಅಂತ ಹೇಳ್ಬೇಕು. ಅದನ್ನೇನು ತೋರಿಸೋದು, ತಗೊಂಡ್ಬಂದ್ಬಿಟ್ಟು ನಕಲಿ ಅದು ಹಾಕೊಂಡಿರೋ ಜನಕ್ಕೆ ಗೊತ್ತಾಗಲ್ವಾ? ಆ ಶೇಪು, ಆ ಡೆನ್ಸಿಟಿ, ಆ ಒಂದು ಇದು ಟೈಗರ್ ಕ್ಲಾದ ಡೆನ್ಸಿಟಿ ಗೊತ್ತಾಗತ್ತೆ. ಆಮೇಲೆ ಅದು ಕ್ಯಾವಿಟಿ ಬರುತ್ತೆ. ಅದು ಪಿಕ್ಚರ್ಸ್ ಇದೆ, ಕೊಡ್ತೀನಿ ನಿಮಗೆ ಆಮೇಲೆ. ಸೊ ಅದೆಲ್ಲ ಇದ್ದಾಗ ನೀವು ಯಾಕೆ ಈ ತರ ನಡ್ಕಾಡ್ತೀರಿ? ಸರ್, ಈಗ ರೆಡಿ ಮಾಡೋದು ಕೂಡ ಅಪರಾಧನೇ ಆಗತ್ತಲ್ವಾ? ಹೌದು, ಯಾರು ರೆಡಿ ಮಾಡ್ಕೊಡ್ತಾರೆ ಜ್ಯುವೆಲರಿ ಶಾಪ್ ಹಾಕ್ಲೇಬೇಕು. ಯಾವ ಜ್ಯುವೆಲರ್ ಮಾಡ್ಕೊಟ್ನ ಅವಂಗ ಕೇಸ್ ಹಾಕ್ಬೇಕು. ಯಾಕಂದ್ರೆ ಈ ತರದ್ ಮಾಡಿದಂತ ಸಂದರ್ಭದಲ್ಲಿ ಅವ್ರದ್ದು ಏನಾದ್ರು ಒಂದ್ ಮಾರ್ಕ್ ಮಾಡಿ ಕೊಟ್ಟಿರ್ತಾರೆ. ಅಲ್ಲ, ಅವ್ರಿಗೆ ಗೊತ್ತಿತ್ತೋ ಗೊತ್ತಿಲ್ವೋ, ನಮ್ಗೆ ಗೊತ್ತಿರ್ಲಿಲ್ಲ ಮಾಡ್ಕೊಟ್ಬಿಟ್ವಿ ಅಂದ್ಬಿಟ್ಟು ಅವರು ಅಕಂಪ್ಲಿಸ್ ಆಗ್ತಾರೆ. ಈಗ ನಾನೀಗ ಲಾ ಗೊತ್ತಿಲ್ಲ ನನ್ಗೆ ಈ ತರ ಇರೋದು ಅಂದ್ಬಿಟ್ಟು ನನ್ಗೆ ಗೊತ್ತಿರ್ಲಿಲ್ಲ ಅಂದ್ರೆ ಆಗೋದಿಲ್ಲ. ಹೌದು, ವೆದರ್ ಐ ನೋ ದ ಲಾ ನಾಟ್, ಲಾ ಇಸ್ ಲಾ. ಅಂದ್ರೆ ಎಲ್ರಿಗೂ ಒಂದೇ ತರ ಶಿಕ್ಷೆ ಆಗತ್ತಲ್ವಾ ಸರ್? ಆಗ್ಬೇಕು. ಅವಾಗ ದಟ್ ಇಸ್ ಸೊಸೈಟಿ, ದಟ್ಸ್ ಅ ಗುಡ್ ಸೊಸೈಟಿ. ನಾನ್ ಪವರ್ಫುಲ್, ಐ ಹ್ಯಾವ್ ಗಾಟ್ ಕಾಂಟ್ಯಾಕ್ಟ್ಸ್, ನನಗೆ ಪೊಲಿಟಿಕಲ್ ಕ್ಲೌಟ್ ಇದೆ, ನನಗೆ ದುಡ್ಡು ಕ್ಲೌಟ್ ಇದೆ ಅಂತ ಆಟ ಆಡಕ್ ಹೋದ್ರೆ ಇದು ಅನ್ಈಕ್ವಲ್ ಇದು ಬರುತ್ತೆ. ಜಸ್ಟಿಸ್ ಅಂಡ್ ಈಕ್ವಿಟಿ ಬರಲ್ಲ. ಸೊ ಎಲ್ಲ ಒಂದ್ ಕಡೆ ನಾನು ಹೇಳೋದು, ನಾವುಗಳು ಸರಿ ಇದ್ರೆ ಇದೆಲ್ಲ ಕರೆಕ್ಟ್ ಮಾಡ್ಬೋದು. ಫಸ್ಟ್ ನಾವುಗಳು ತಿದ್ದುಪಡಿ ಮಾಡ್ಕೊಳ್ಳೋಣ. ಈಗ ಸಿಚುವೇಶನ್ ಹಿಂಗ್ ಬಂದಿದೆ ಅಂದ್ರೆ ಆಲ್ರೆಡಿ ಕುತ್ತಿಗೆಗೆ ಬಂದಿದೆ. ಬಟ್ ಆದ್ರೆ ಎಲ್ಲ ಒಂದ್ ಕಡೆ ಕೇಸ್ ಹಳ್ಳ ಹಿಡಿತು ಅಂತ ಅನಿಸ್ತಿದ್ಯಾ? ಯಾಕಂದ್ರೆ ಅವ್ರಿಗೆ ಟೈಮ್ ಇತ್ತು, ಆಲ್ರೆಡಿ ಎಲ್ಲ ನಕಲಿ ಮಾಡ್ಕೊಂಡು 100% ಇರಾಕ್ ಒಳ್ಳೆ ಕೇಸ್ನೇ ಬರಿ ಮಾಡ್ಬಿಡ್ತಾರೆ. ಈಗ ಇದೇ ತಗೊಳ್ಳಿ. ಅಂದ್ರೆ ಇನ್ನೊಂದು ಸರ್, ಈಗ ಜಗ್ಗೇಶ್ ಹತ್ರ ಆಲ್ರೆಡಿ ಇತ್ತು ಅಂತ ಗೊತ್ತಾಯ್ತಲ್ವಾ? ಈಗ ವರ್ತೂರು ಅವ್ರನ್ನ ಹೇಗೆ ಬಿಗ್ ಬಾಸ್ ಮನೆಗೆ ಹೋಗಿ ಅರೆಸ್ಟ್ ಮಾಡಿದ್ರು, ಅದೇ ರೀತಿ ಅವ್ರನ್ನ ಡೈರೆಕ್ಟ್ ಹೋಗಿ ಅರೆಸ್ಟ್ ಮಾಡುವಂತಹ ಮಾಡ್ಬೋದಾಯ್ತು. ಮಾಡ್ಲೇಬೇಕಾಯ್ತು. ಯಾಕೆ ಮಾಡ್ಲಿಲ್ಲ ಇವರು? ಏನಾಗತ್ತಂದ್ರೆ ಮಾಡಕ್ ಹೋದ್ರೆ ಪೊಲಿಟಿಕಲ್ ಇಶ್ಯೂ. ಆಲ್ರೆಡಿ ಅವರು ಗಲಾಟೆಗಳು ಶುರು ಮಾಡಿದ್ದಾರೆ. ಈಗ ಪೀಕಾಕ್ ಫೆದರ್ದು ಶುರು ಮಾಡಿದ್ರು ಅವ್ರು. ಬೆಲ್ಲಾಡು, ಹರಗ, ನಮ್ಮ ಹೋಮ್ ಮಿನಿಸ್ಟರ್ ಏನೇನೋ ಮಾತಾಡ್ತಾರೆ. ಅವ್ರಿಗೆ ಗೊತ್ತಿಲ್ಲ ಜ್ಞಾನೇಂದ್ರಗೆ ಇದು ವೈಲ್ಡ್ ಲೈಫ್ ಆಕ್ಟ್ ಒಳಗೆ ಇದೆ. ನೀವು ಇದು ಬಿದ್ದಿರೋದು ಟೈಲ್ ಫೆದರ್ ಬಿದ್ದಿರೋದನ್ನ ಅದನ್ನ ಯೂಸ್ ಮಾಡ್ಬೋದು.
ನೀವು ಅದನ್ನ ಹೋಗಿ ಕಿತ್ತಂಗಿಲ್ಲ, ಕಿತ್ತದು ತಪ್ಪು. ಸರ್, ಈಗ ಅವರು ಬೆಲ್ಲದವ್ರು ಹೇಳ್ತಾ ಇರೋದೇನು ಅಂದ್ರೆ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಮೌಲ್ವಿಗಳು ಈಗ ಇಟ್ಕೊಂಡಿರ್ತಾರೆ, ಏನು ಫುಲ್ ಇಟ್ಕೊಂಡಿರ್ತಾರೆ, ಅವ್ರ ಮೇಲೆ ಯಾವಾಗ ಆಕ್ಷನ್ಸ್ ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ನವಿಲ್ ಗರಿ ಬಗ್ಗೆ ಆಕ್ಟ್ ಏನ್ ಹೇಳುತ್ತೆ? ನವಿಲ್ ಆಕ್ಟ್ ಕ್ಲಿಯರ್ ಕಟ್ ಹೇಳುತ್ತೆ, ಅದ್ರೊಳಗೆ ಬಿದ್ದಿರೋ ರಕ್ಕೆ ಐ ಮೀನ್ ಟೇಲ್ ಫೆದರ್ನ ನೀವು ಇಟ್ಕೋಬಹುದು. ಅದ್ರೊಳಗೆ ನೀವು ಬೇಕಾದ್ರೆ ಗೊಂಬೆಗಳು ಮಾಡ್ಬೋದು, ಅದನ್ನ ಮಾರಾಟಕ್ಕೂ ಮಾಡ್ಬೋದು ಒಂದು ಸರ್ಟನ್ ಎಕ್ಸ್ಟೆಂಟ್. ಬಟ್ ಏನಾಗಂದ್ರೆ ಈಗ ಕರ್ನಾಟಕದೊಳಗೆ ತಗೊಂಡಿದ್ದೀರಾ ನೀವು, ಈಗ ತಮಿಳ್ನಾಡು ಕಳಿಸ್ಬೇಕಾದ್ರೆ ಅಲ್ಲಿ ನೀವು ಇನ್ಫಾರ್ಮ್ ಮಾಡ್ಬೇಕು 30 days ಒಳಗೆ ನಾವು ಇಂಥದ್ದು ತಗೊಂಡ್ಬಂದಿದ್ದೀವಿ ಅಂದ್ಬಿಟ್ಟು. ಮಾರಾಟಕ್ಕೆಲ್ಲ ಅದು ಕ್ಲಿಯರ್ ಕಟ್ ಆಗಿದೆ. ಬಟ್ ಹ್ಯಾಕ್ಟ್ ಒಳಗೆ ಹೇಳೋದಂದ್ರೆ ನೀವು ಒಂದು ನವಿಲ್ನ ಇಟ್ಕೊಂಡು ಅದು ಪುಕ್ಕೆ ಕಿಲ್ಲಂಗಿಲ್ಲ, ಯಾಕಂದ್ರೆ ರಕ್ತ ಬರುತ್ತೆ, ಗೊತ್ತಾಗ್ಬಿಡತ್ತೆ ನಿಮಗೆ ಇದ್ರೊಳಗೆ. ಸೊ ಅದು ಇವರು ಪೊಲಿಟಿಸೈಸ್ ಒಂದು ಮಾಡ್ತಾರೆ, ರಿಲಿಜನ್ ತರ್ತಾರೆ. ನಾನು ಹೇಳೋದು ಈ ಮೌಲ್ವಿಗಳೇ ಯಾರೇ ಇರ್ಲಿ, ಈ ಮನೆ ಹತ್ರನೂ ಬರ್ತಾರೆ ಕೆಲವರು, ಹಿಂಗ್ ಬಂದು ಹಿಂಗ್ ಅಂತಾರೆ, ಅದ್ ಬೇರೆ ಗಾಳಿ ಬರುತ್ತೆ, ಏನು ಬರಲ್ಲ ನಿಮ್ಗೆ, ಯಾವ ಬ್ಲೆಸ್ಸಿಂಗು ಬರಲ್ಲ. ಕೊಟ್ರೆ ದೇವರೇ ಕೊಡ್ಬೇಕು, ಇವ್ರ ಕೈಗೆ ಯಾರ ಕೈ ಹೋಗು ಆ ಬ್ಲೆಸ್ಸಿಂಗ್ ಇದು ಇಲ್ಲ. ಒಳ್ಳೆ ಜನ ಅಂತಾರೆ ಅಷ್ಟೇ, ಬಟ್ ಅದ್ ಇಟ್ಕೊಂಡು ಹಿಂಗ್ ಅನ್ಬಿಟ್ರೆ ಯಾರಿಗೂ ಶಾಂತಿ ಸಿಗಲ್ಲ. ಗಾಳಿ ಚೆನ್ನಾಗಿ ಬರುತ್ತೆ, ಕೂಲ್ ಆಗಿರುತ್ತೆ. ಸೊ ಅದನ್ನೆಲ್ಲ ಅವರು ಈ ಟೈಮ್ಸ್ ಆರ್ ಚೇಂಜಿಂಗ್. ನಾನು 50 ವರ್ಷ ಹಿಂಗಿತ್ತು, ನಾನು ಹಂಗೆ ಇರ್ಬೇಕಂದ್ರೆ ಆಗೋದಿಲ್ಲ. ಈಗ ಪ್ರೆಷರ್ಸ್ ಇರೋದ್ರಿಂದ ಸೊಸೈಟಿಯಾಗ ನಾವು ನೋಡ್ತಾ ಇದ್ದೀವಿ ಹೇಗೆ ಪರದಾಡ್ತಿದೀವಿ ಅಂದ್ಬಿಟ್ಟು, ಆ ಜಾತಿ ಈ ಜಾತಿ ಇದು ಮಾಡ್ಕೊಂಡು. ಅಂತ ಟೈಮಲ್ಲಿ ನಾವು ಹುಷಾರಾಗಿರ್ಬೇಕು. ಅಯ್ಯೋ ನಾವು ಮಾಡಿದ್ರೆ ಅವ್ರ ಕೋಪ ಬರುತ್ತೆ, ನಮ್ಮಿಂದ ಅವ್ರಿಗೆ ಬೇರೆಯವ್ರಿಗೆ ತೊಂದರೆ ಆಗತ್ತೆ, ನಾನು ಒಬ್ಬ ಮಾಡೋದ್ರಿಂದ ನಮ್ಮ 10,000 ಜನಕ್ಕೆ ತೊಂದರೆ ಆಗತ್ತೆ ನಮ್ಮ ಜನಕ್ಕೆ. ಸೊ ಅಂಥದ್ದೆಲ್ಲ ಇವರು ಸ್ವಲ್ಪ ಬುದ್ಧಿ ಬರಬೇಕು, ಇದೆಲ್ಲ ಬಿಡಬೇಕು. ಇವ್ರು ಹೇಳೋದು ನೋಡಿದ್ರೆ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂದ್ಬಿಟ್ಟು ಲಾ ಪ್ರಕಾರ ವಾಟ್ ಇಸ್ ಇನ್ ದ ಲಾ ಅದು ಫಾಲೋ ಮಾಡಲೇಬೇಕು. ಸೊ ಈ ಥರ ಇವ್ರು ಮಾಡೋದು ಸರಿ ಇಲ್ಲ. ಒಂದು ಟೈಗರ್ ಇಸ್ ವೆರಿ ಇಂಪಾರ್ಟೆಂಟ್, ಅರ್ಥ ಮಾಡ್ಕೋಬೇಕು. ಎವ್ರಿ ಬರ್ಡ್ ಇಸ್ ಇಂಪಾರ್ಟೆಂಟ್. ನಾವಿಲ್ಲಿ ಇಂಪಾರ್ಟೆಂಟ್, ಒಂದು ಚಿಟ್ಟೆನೂ ಇಂಪಾರ್ಟೆಂಟು. ಈಗ ನಮಗೆ ಇದಂತೀವಿ ಅನಿಬಿ ಅಂತೀವಲ್ಲ, ಅದಿಲ್ಲ ಅಂದ್ರೆ ನಾವೇ ಇಲ್ಲ. ನೋ ಬಿ ನೋ ವಿ. ಅಷ್ಟು ಮಟ್ಟಕ್ಕೆ ನಮ್ಮ ಕಾಡನ್ನ ಹೊಡಿತಿದ್ದಾರೆ. ವೆಸ್ಟರ್ನ್ ಘಾಟ್ಸ್ ಅಂತೂ ಚಿತ್ರಣ ಮಾಡಕ್ ಬಿಡೋದು, ಎಲ್ಲಿಂದ ನೀರು ಬರುತ್ತೆ ನಿಮಗೆ? ಅಲ್ಲಿ ವೆಸ್ಟರ್ನ್ ಘಾಟ್ಸು ಚೆನ್ನಾಗಿರ್ಬೇಕಂದ್ರೆ ಟೈಗರ್ ಇರ್ಬೇಕು. ಅಲ್ಲಿ ಟೈಗರೇ ಕಾಣ್ತಿಲ್ಲ ಈಗ. ಮುಂಚೆ ಇತ್ತು ಟೈಗರ್ಸು. ಈಗ ಮೊನ್ನೆ ರಿಪೋರ್ಟ್ ಬಂದಿದೆ NTCA ರಿಪೋರ್ಟ್ ಒಳಗೆ, ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ರಿಪೋರ್ಟ್ ಒಳಗೆ, ಅಲ್ಲಿ ಟೈಗರ್ ಕಮ್ಮಿ ಆಗ್ತಿದೆ. ಸೊ ದಟ್ ಇಸ್ ಶೋಯಿಂಗ್ ಇಂಡಿಕೇಟರ್ ಅಲ್ಲಿ ನಿಮಗೆ ತೊಂದರೆ ಇದೆ, ಕಾಡು ತೊಂದರೆ ಇದೆ. ಹುಲಿ ಚೆನ್ನಾಗಿದ್ರೆ ಕಾಡು ಚೆನ್ನಾಗಿರುತ್ತೆ. ಸೊ ದಟ್ ಇಸ್ ಶೋಯಿಂಗ್ ಟೈಗರ್ ಅಲ್ಲಿಂದ ಹೋಗ್ಬಿಡಿದೆ ಅಂದ್ರೆ ಆ ಕಾಡಿಗೆ ನಾಶ ಆಗಿದೆ. ಸೊ ಕಾಡು ಇಸ್ ನಾಟ್ ಇನ್ ಅ ಗುಡ್ ಹೆಲ್ತ್. ಅದು ಗುಡ್ ಹೆಲ್ತ್ ಇಲ್ಲ ಅಂದ್ರೆ ನಾವು. ಈ ಟೈಗರ್ ಸರ್ವೆ ಎಷ್ಟು ವರ್ಷಕ್ಕೊಮ್ಮೆ ನಡೆಯುತ್ತೆ ಸರ್? ಟೈಗರ್ ಸೆನ್ಸಸ್ ಒನ್ಸ್ ಇನ್ 4 years ಮಾಡ್ತಾರೆ. 2018 ಮಾಡಿದ್ರು, 2022 ಮಾಡಿದ್ರು. ಬಟ್ 23 ಮೇಗೆ ಅವರು ಕೊಟ್ಟಿದ್ದು. ಇದು ಏನು ಜಾಸ್ತಿ ಆಗಿದೆಯಾ ಕರ್ನಾಟಕದಲ್ಲಿ, ಹೇಗೆ ಸರ್? ಕರ್ನಾಟಕದಲ್ಲಿ ಇನ್ನ ಆಗ್ಬೋದಾಯ್ತು. ನಾವು ನೋಡಕ್ ಹೋದ್ರೆ ಅಷ್ಟು ಮಟ್ಟಕ್ಕೆ ಆಗಿಲ್ಲ. ಏನಕ್ಕಂದ್ರೆ ಅಪೋಚಿಂಗ್ ಇಸ್ ಒನ್ ರೀಸನ್, ಆಮೇಲೆ ಪ್ರೊಟೆಕ್ಷನ್ ಇದು ಆಟಿಟ್ಯೂಡ್ ಆಫ್ ದ ಆಫೀಸರ್ಸ್ ಅನ್ನೋದು ರೀಸನ್. ಇನ್ನೊಂದು ಕಡೆ ನೋಡಿದ್ರೆ ಕರ್ನಾಟಕ ಈಗ MMLs ಇದೆ, ಅದನ್ನ NTCA ಮಿನಿಸ್ಟ್ರಿ ಆಫ್ ಎನ್ವೈರನ್ಮೆಂಟ್ ಅಂಡ್ ಫಾರೆಸ್ಟ್ ಒಳಗೆ ಕ್ಲಿಯರೆನ್ಸ್ ಆಗಿದೆ ಸೆಂಟ್ರಲ್ ಗವರ್ಮೆಂಟ್ ಇಂದ. ಅದನ್ನು ಒಂದು ಟೈಗರ್ ರಿಸರ್ವ್ ಮಾಡಿ ಅಂದ್ಬಿಟ್ಟು ನಮಗೆ 6ನೇ ಟೈಗರ್ ರಿಸರ್ವ್ ಬರ್ಬೋದಾಯ್ತು. ಕಾವೇರಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗೂ ಮಾಡ್ಬೋದು. ಬಟ್ ಇವೊಬ್ರು ಯಾರೋ ಮಿನಿಸ್ಟರ್ ಇದ್ರು, ಸೋಮಣ್ಣ ಅಂದ್ಬಿಟ್ಟು, ಲಾಸ್ಟ್ ಕ್ಯಾಬಿನೆಟ್ ಒಳಗಿದ್ರು. ಅವ್ರು ಅದು ಅಡ್ಡ ಮಾಡ್ಬಿಟ್ಟು ಬೊಮ್ಮಾಯಿ ಅವ್ರಿಗೆ ಮಾಡಂಗೆ ಇಲ್ಲ, ಸೈನ್ ಮಾಡಂಗೆ ಇಲ್ಲ ಅಂದ್ಬಿಟ್ಟು ಬಿಟ್ಟದ್ದು. ಅದು ಇದ್ರೆ ಪ್ರೊಟೆಕ್ಷನ್ ಚೆನ್ನಾಗಿ ಬರುತ್ತೆ. ಏನ್ ಲೈಫ್ ಇದೆಯೋ ಲೈಫ್ ನಡೆಯುತ್ತೆ, ಯಾರಿಗೂ ತೊಂದರೆ ಇರಲ್ಲ. ಎಷ್ಟು ರೆಸ್ಟ್ರಿಕ್ಷನ್ಸ್ ಬರುತ್ತೆ ಅಂತೂ ಲೈಫ್ ಯಾರಿಗೂ ಏನು ತೊಂದರೆ ಆಗಲ್ಲ. ಅದನ್ನ ನಿಲ್ಸಿದ್ದಾರೆ. ಅದನ್ನು ನಮಗೆ ಬಂತಂದ್ರೆ ಇಟ್ ಬಿ ಗುಡ್ ಫಾರ್ ಕರ್ನಾಟಕ ನಂಬರ್ಸ್. ಈಗ ನೀವು ಇದಕ್ಕೆ ಹೋದ್ರೆ, ಅದು ನಮ್ಮ ಮಧ್ಯಪ್ರದೇಶಕ್ಕೆ ಹೋದ್ರೆ 768 ಟೈಗರ್ ಇದೆ. ಅವ್ರದ್ದು 524ಇಂದ 768 ಹೋಯ್ತು. 4 ವರ್ಷ ಒಳಗೆ ಇನ್ಕ್ರೀಸ್ ಆಗಿರೋದು. ಅವ್ರಿಗೆ ಜಾಗ ಜಾಸ್ತಿ ಇದೆ, ಕಾಡು ಒಂದು. ಆಮೇಲೆ ಜಾಸ್ತಿ ಟೈಗರ್ ರಿಸರ್ವ್ಸ್ ಇದೆ. ನಮ್ದ್ರೊಳಗೂ ಮಾಡ್ಲಿ, ಪ್ರೊಟೆಕ್ಷನ್ ಕೊಡ್ಲಿ, ನಮ್ಮ ಟೈಗರ್ ನಂಬರ್ಸ್ ಇನ್ಕ್ರೀಸ್ ಆಗುತ್ತೆ. ಪ್ರೊಟೆಕ್ಷನ್ ಇದ್ರೆ ತಾನೇ ನೀವು ಟೈಗರ್ ಉಳಿಯೋದು. ಪ್ರೊಟೆಕ್ಷನ್ ಇಲ್ಲ ಅಂದ್ರೆ ಗುಂಡು ಹೊಡಿತಾರೆ. ಆಮೇಲೆ ಮುಂಚೆ ಇದಾಗೋದಂದ್ರೆ ಗನ್ ಇಟ್ಕೊಂಡು ಹೋಗಿ ಶೂಟ್ ಮಾಡೋರು. ಆಮೇಲೆ ಜಾ ಟ್ರಾಪ್ ಬಂತು, ಸಿಕ್ಕಾಕೊಳತ್ತೆ, ಅಲ್ಲಿ ಬಂದ್ಬಿಟ್ಟು ಹೊಡೆದ್ಬಿಟ್ಟು ಸಾಯಿಸೋದು. ಈಗೇನಿಲ್ಲ, ಉರುಳು ಹಾಕ್ತಾರೆ, ಸಿಕ್ಕಾಕೊಳತ್ತೆ. ಅದೆಲ್ಲಿ ಓಡಾಡ್ಕೊಂಡು ನೋಡ್ತಾರೆ ಜಾಗ, ಎಲ್ಲ ಟ್ರೈನ್ಡ್ ಪೀಪಲ್. ಅದು ಓಡಾಡೋ ಜಾಗಗಳಿಗೆ ಇಕ್ತಾರೆ, ಅದು ಸಿಕ್ಕಾಕೊಳತ್ತೆ, ಅಲ್ಲಿ ಸಾಯುತ್ತೆ. ಇನ್ನೊಂದು ಈಸಿ ಮೆಥಡ್ ಅಂದ್ರೆ ಅದು ಏನೋ ಸಾಯಿಸಿರುತ್ತೆ,
ಜಿಂಕೆನೋ ಕಡವೆನೋ ಸಾಯಿಸಿದ್ರೆ ಅಥವಾ ಹಸುನೆ ಎಲ್ಲ ಊರ ಕಡೆ ಸಾಯಿಸಿದ್ರೆ ಅದಕ್ಕೆ ಹೋಗಿ ಪಾಲಿಡಲ್ಲಿ ಹಾಕ್ತಾರೆ. ಪಾಲಿಡ್ ಹಾಕಿ ತಿಂದಿದ ತಕ್ಷಣ ಅಲ್ಲೇ ಸಾಯುತ್ತೆ. ಅಲ್ಲೇ ಅದನ್ನ ಎತ್ಕೊಂಡು ಇಲ್ಲಿಂದ ಹಿಡಿದು ಕ್ಲೀನಾಗಿ ಬಾಳ ತನಕ ಕಟ್ ಮಾಡಿ ಎಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ. ಒಂದು ಪಾಟು ಬಿಡಲ್ಲ. ಒಂದು ಬವಾರಿಯಾ ಗ್ರೂಪ್ ಅಂತಿದೆ, ಬಹಳ ಡೇಂಜರಸ್ ಗ್ರೂಪ್, ಹಿಮಾಚಲ್ ಪ್ರದೇಶ ಅವರು ಚಿರತೆನ ಸಾಯಿಸಿ ಚಿರತೆನೂ ತಿಂದಿದ್ದಾರೆ ಮಾಂಸ. ಅಂತ ಜನ ಇದ್ದಾರೆ. ಸೊ ನಾವೆಲ್ಲ ಇಷ್ಟೆಲ್ಲ ಇದ್ಬಿಟ್ಟು ನಾನು ಚೀಫ್ ಮಿನಿಸ್ಟರ್ಗೆ ಬರ್ದು 2020 ಒಳಗೆ ಅವರು ಚೀಫ್ ಮಿನಿಸ್ಟ್ರು ಡಿಪಾರ್ಟ್ಮೆಂಟ್ಗೂ ಬರ್ದವ್ರು ನೋಡಿ ಹಿಂಗಾಗಿದೆ ಅಂದ್ಬಿಟ್ಟು. ನೀವು 2020, 2023 ಸೇಮ್ ಸ್ಟೋರಿ. ಎಲ್ಲಿ ಹೋಗ್ತಾ ಇದೀವಿ? ವಾಟ್ ಇಸ್ ಹ್ಯಾಪನಿಂಗ್? ಈಗ ಟೆಕ್ನಾಲಜಿ ಇಸ್ ಇಂಪ್ರೂವ್ಡ್ ಅಲ್ವಾ? ಎಲ್ಲ ನಾವು ಮಾತಾಡ್ತೀವಿ ಆಲ್ ಇಂಟೆಲಿಜೆಂಟ್ ಸ್ಪೀಶೀಸ್ ಅಂದ್ಬಿಟ್ಟು. ಅಷ್ಟೆಲ್ಲ ಇಂಟೆಲಿಜೆನ್ಸ್ ಇಟ್ಕೊಂಡ್ಬಿಟ್ಟು ವಿ ಹ್ಯಾವ್ ಎವ್ರಿ ವೇ ಆಫ್ ಗ್ಯಾದರಿಂಗ್ ಇನ್ಫಾರ್ಮೇಶನ್ ಅಂತಾರೆ. ಎಲ್ಲಿ ನಡೀತಿದೆ? ಅಲ್ಲೇ ನಡೀತಿದೆ. ಆಮೇಲೆ ರಾತ್ರಿ ಮಧ್ಯ ಕಾಡೋಗಿ ಯಾರೋ ಓಡ್ತಾರೆ ಅಂದ್ರೆ ತಿಳ್ಕೊಳ್ಳಿ. ಒಂದು ನಾಗರೊಳಗೆ ನೀವು ಹೋಗ್ಬೇಕಂದ್ರೆ ನಿಮಗೆ BRT ಆರಾಮು, ಬಂದಿಪುರ ಇನ್ನ ಆರಾಮು. ಬಂದಿಪುರಿಂದ ನೀವು ನುಗ್ಗು ಹೊಡಿಬಹುದು. ಈಗಲೂ ಬೇಟೆ ಆಗ್ತಿದೆ. ಜಿಂಕೆ ಕಡುವೆ ಓಣ ಆ ಮಾಂಸ ಇಲ್ಲೇ ಬರುತ್ತೆ ಬೆಂಗಳೂರಿಗೆ. ಕೆಲವರು ನಂಗೆ ಹೇಳ್ತಾರೆ ಬರುತ್ತೆ ಅಂದ್ಬಿಟ್ಟು. ಸೊ ಇದು ನಡೀತಾನೆ ಇದೆ. ಯಾರು ನಿಲ್ಲಿಸ್ತಾರೆ? ಅದನ್ನ ಆಕ್ಷನ್ ತಗೊಳ್ಳೋದು ಯಾರು? ಅಲ್ಲಿದ್ದು ಫೀಲ್ಡ್ ಡೈರೆಕ್ಟರು ಅವ್ನಿಗೆ ರೆಸ್ಪಾನ್ಸಿಬಲ್ ಬೇಕು. ಅವ್ರು ದುಡ್ಡು ಮಾಡಕ್ ಕೂತ್ಕೊಂಡ್ರೆ ಮಠ. ಸೊ ಆಗ್ತಾ ಇರೋದೇ ಇದು. ಪ್ರಾಬ್ಲಮ್ ಲೈಸ್ ವಿತ್ ದಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್. ನಾನು ಯಾರನ್ನೂ ಬ್ಲೇಮ್ ಮಾಡೋದು. ಅವ್ರ ರೆಸ್ಪಾನ್ಸಿಬಿಲಿಟಿ ಏನು? ಯು ಆರ್ ಪೇಡ್, ಯು ಆರ್ ಗಿವನ್ ಅ ಥಿಂಗ್ ಮಾಡಿ. ಗೊತ್ತು ಎಲ್ಲ ಜಾಗ ನೀವು ನೋಡ್ಕೊಳಕ್ ಆಗಲ್ಲ. ಕಾಡು ತುಂಬಾ ದೊಡ್ಡದು, ಎಲ್ಲೋ ಒಂದು ಕಡೆ ನುಗ್ತಾರೆ. ಬಟ್ ನೀವಂತ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತಾರೆ, ಲೋಕಲ್ ಜನ ಹತ್ರ ಚೆನ್ನಾಗಿದ್ರೆ ಆಫೀಸರ್ಸು, ನಿಮ್ಗೇನು ನಡೆಯಲ್ಲ. ಅಲ್ಲಿರೋ ಜನ, ನಾನು ಬಂದಿಪುರ ಹೋಗಿ ಹೇಳ್ತೀನಿ ಪಾಪ, ಅವರೇ ಹೋಗಿ ಬೆಂಕಿ ಆರಿಸ್ತಾರೆ. ಜಾಸ್ತಿ ಅವರೇ ಕೆಲಸ ಮಾಡೋದು. ನೀವು ಅವ್ರಿಗೆ ಒಂಥರ ಎಗರಾಡ್ಕೊಂಡು ಮಾಡಕ್ ಹೋದ್ರೆ ನಿಮ್ಗೆ ತೊಂದರೆ ಬಂದೇ ಬರುತ್ತೆ. ಈಗ ಬಂದಿದೆ. ಸೊ ಯಾವತ್ತೂ ಒಂದು ನಾವು ಜ್ಞಾಪಕ ಇಟ್ಕೋಬೇಕು, ಯು ಹ್ಯಾವ್ ಟು ವರ್ಕ್ ಆಸ್ ಅ ಗ್ರೂಪ್. ನಾನೊಬ್ಬ CFO ಆರ್ CCFO ಫೀಲ್ಡ್ ಡೈರೆಕ್ಟರ್ ಅಂದ್ಬಿಟ್ಟು ನಾನು ಒಂದು ಐಲ್ಯಾಂಡಲ್ಲಿ ಕೂತ್ಕೊಂಡು ಕಮಾಂಡ್ ಮಾಡ್ತಿದ್ರೆ ಆಗೋದಿಲ್ಲ. ಸೊ ನಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನು ಒಂದ್ಸತಿ ಹೋಗಿದ್ದೀನಿ ಬಂದಿಪುರ್ಗೆ. ಒಬ್ಬರು ಹೆಸರು ನಟೇಶ್ ಅಂತಿದ್ರು. ಅವ್ರ ಹತ್ರ ಫಸ್ಟ್ ಟೈಮ್ ಮೀಟ್ ಮಾಡ್ತಿದ್ದೀನಿ. ಆ ಟೈಮ್ ಮಾತಾಡ್ಕೊಂಡು ಕೂತಿದ್ದೆ, ಟೀ ಕುಡಿತಿದ್ವಿ. ಇನ್ನೊಬ್ರು ನಮ್ಮ ಹಳೇ ಒಬ್ರು ಸ್ನೇಹಿತರು ಬಂದರು, ಎಲಿಫೆಂಟ್ ಎಕ್ಸ್ಪರ್ಟ್. ಸೊ ಅವ್ರು ನಾನು ಹೇಳ್ತಿದ್ದೆ, ಅಯ್ಯೋ ಭಾಳ ದಿವಸ ಆಯ್ತಲ್ಲ ನೋಡಿ, ವೆರಿ ಹ್ಯಾಪಿ ಟು ಮೀಟ್ ಯು ಅಂದ್ಬಿಟ್ಟು. ಯು ಆರ್ ಲೈಕ್, ಆಮೇಲೆ ಅವ್ರಿಗೆ ಹೇಳಿದೆ ಯು ಆರ್ ಎಲ್ಯೂಸಿವ್ ಲೈಕ್ ದ ಟೈಗರ್ ಅಂದ್ಬಿಟ್ಟು. ಅವ್ರನ್ನ ಮಾತಾಡ್ತಿದ್ದೀನಿ. ಈ ಮನುಷ್ಯ ಹೇಳ್ತೇನೆ ನಾವು ಹಂಗೆ ಇರಬೇಕು, ಜನಕ್ಕೆ ಮೀಟ್ ಮಾಡ್ಬಾರ್ದು ನಾವು. ಆ ಥರ ಆಟಿಟ್ಯೂಡು ಒಂದು ಫೀಲ್ಡ್ ಡೈರೆಕ್ಟರ್ ಇದ್ರೆ ಕಾಡು ಬೆಂಕಿ ಅದೇ ಆಯ್ತು. ನಮ್ಮ ಬಂದಿಪುರ ನಮ್ಮ ಹಣೆ ಬಾರ ಏನಂದ್ರೆ ಬಂದಿಪುರ ಏನು ಇದಾಗಿದೆಯೋ, ಬರೋರೆಲ್ಲ ಒಳ್ಳೆ ಇಂಥವರೇ ಬರ್ತಾರೆ. ಒಂದು 5 ನೋಡಿದ್ವಿ, ಒಂದೇ ಒಂದು ಬಾಲ್ಚಂದ್ರ ಚೆನ್ನಾಗಿ ಮಾಡಿದ್ರು, ಒಂದು 9 ತಿಂಗಳು. ಅದಕ್ಕೆ ಮುಂಚೆ ಬಂದಿರೋ ಜನ ಎಲ್ಲ ದೋಚ್ಕೊಳಕ್ಕೆ ಬಂದವ್ರೆ, ಕಾಡನ್ನ ಹಾಳು ಮಾಡಿ ಹೋಗಿದ್ದಾರೆ. ಬಯೋಡೈವರ್ಸಿಟಿ ಇಸ್ ಬಿನ್ ಡಿಸ್ಟ್ರಾಯ್ಡ್. ಓಕೆ, ಈಗ ನವಿಲ್ಗರಿ ಬಗ್ಗೆ ಮಾತಾಡ್ತಾ ಇದ್ವಿ. ನವಿಲ್ಗರಿನ ಎಕ್ಸ್ಪೋರ್ಟ್ ಮಾಡ್ಬೋದಾ? ಹೇಗೆ? ಮಾಡಂಗಿಲ್ಲ. ಓಕೆ, ಮಾಡಂಗಿಲ್ಲ. ಅದು ಕ್ಲಿಯರ್ ಕಟ್ ರೂಲ್ ಇದೆ. ನೀವೀಗ ಇಂಟರ್ ಸ್ಟೇಟ್ ಮಾಡ್ಬೇಕಾದ್ರೆ ನೀವು ಅಲ್ಲಿ ಹೇಳಬೇಕು that you have to do. There is no commerce in that. Internally yes. ಆಮೇಲೆ ನೀವು ಈಗ ನಾನು ಚೆನ್ನೈ ಕಳಿಸ್ಬೇಕಂದ್ರೆ ನಾನು ಅಲ್ಲಿಗೆ 30 days ಒಳಗೆ ನೋಟಿಸ್ ಕೊಡ್ಬೇಕು, ಈ ಥರ ಕನ್ಸೈನ್ಮೆಂಟ್ ಬಂದಿದೆ, ನಮ್ಮ ಹತ್ರ ಇಷ್ಟಿದೆ ಅಂದ್ಬಿಟ್ಟು. ದೇಲ್ ಬಿ ಸಮ್ ವಾಚ್ ಆನ್ ದಟ್. ಅದು ಅವ್ರ ರೆಸ್ಪಾನ್ಸಿಬಿಲಿಟಿ ಬರುತ್ತೆ ಅವಾಗ ನೋಡ್ಕೊಳ್ಳೋದು. ಸೊ ಅದು ನೀವು ಎಕ್ಸ್ಪೋರ್ಟ್ ಎಲ್ಲ ಮಾಡಂಗೇ ಇಲ್ಲ. ಓಕೆ ಸರ್, ಈಗ ಓಕೆ, ಒಬ್ಬರ ಮನೇಲಿ ಹುಲಿ ಉಗುರು ಇರುತ್ತೆ ಅಥವಾ ಆನೆ ದಂತ ಇರುತ್ತೆ. ಸೊ ಇದಕ್ಕೆಲ್ಲ ಯಾವ್ಯಾವ್ದಕ್ಕೆ ಏನೇನ್ ಶಿಕ್ಷೆ ಇದೆ? ಎಲ್ಲದಕ್ಕೂ ಒಂದೇ ತರ ಶಿಕ್ಷೆನ ಅಥವಾ ಬೇರೆ ಬೇರೆ ಶಿಕ್ಷೆ? ಒಂದೇ ಶಿಕ್ಷೆ ಆಸ್ ಪರ್ ದ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್. ಎಲ್ಲರಿಗೂ ಒಂದು. ಬಟ್ ಏನಂದ್ರೆ ಈಗ ಗ್ರಾವಿಟಿ ಆಫ್ ಕ್ರೈಮ್ ಅನ್ನು ನೋಡ್ತಾರೆ. ಇದು ನೀವು ಬೇಟೆ ಆಡಿದ್ರೆ ನಿಮ್ಗೆ 3 ವರ್ಷದಿಂದ 7 ವರ್ಷ ಆಯ್ತಾ. ನೀವು ಈ ತರ ಏಜೆಂಟ್ ಇದ್ರೆ ನಿಮ್ಗೊಂದು 2 ವರ್ಷ ಆದ್ರೂ ಸಿಕ್ಕತ್ತೆ. ಆಮೇಲೆ ಯಾರು ತಗೊಂಡಿದ್ದಾರೋ ಅವ್ರಿಗೂ ಶಿಕ್ಷೆ ಆಗತ್ತೆ. ಬಟ್ ಇಟ್ ಇಸ್ ಆಲ್ ಬೇಲೇಬಲ್. ಈಗ ಏನಾಗ್ತಿದೆ ಅಂದ್ರೆ ನಮ್ಗೆ ತೊಂದರೆ ಆಗ್ತಿರೋದಂದ್ರೆ ನಮ್ ಲಾ ಅಷ್ಟು ಲೂಪ್ ಹೋಲ್ಸ್ ಇದೆ. ಹೌದು, ಅವ್ನು ಬೇಟೆ ಆಡ್ದವ್ನು 2 ತಿಂಗಳು ತಿರ್ಗಾ ಬರ್ತಾನೆ, ತಿರ್ಗಾ ಬೇಟೆ ಆಡ್ತಾನೆ. ಸೊ ಅದು ನಡೀತಿರೋದು ಅದು. ಸೊ ಅಂಟಿಲ್ ದಿ ಲೂಪ್ ಹೋಲ್ಸ್ ಇನ್ ದ ಲಾ ಆರ್ ಸ್ಟ್ರೆಂಥೆಂಡ್ ಅಲ್ಲ, ಇದು ನಡೀತಾ ಇರತ್ತೆ. ಟೈಗರ್ ಹೋದ್ರೆ ಎಲ್ಲರೂ ಹೋದ್ರು ಬರ್ತಿರ್ಕೋಗ್ಲು,
ಈಗಲೇ ವಿ ಕ್ಯಾನ್ ರೈಟ್ ಇಟ್ ಇನ್ ಡಾರ್ಕ್ ಲೆಟರ್ಸ್ ವೈಟ್ ಬಾಲಲ್ಲಿ ಬರ್ಕೋಬೋದು. ಟೈಗರ್ ಹೋಯ್ತಂದ್ರೆ ನಾವು ಹೋದ್ವಿ ಅಂದ್ಬಿಟ್ಟು. ಓಕೆ ಸರ್, ಇವಾಗ ಇಷ್ಟೆಲ್ಲ ಇನ್ಸಿಡೆಂಟ್ಗಳು ಆಗ್ತಾ ಇದೆ ಅಲ್ಲ, ಎಷ್ಟೋ ಜನರಿಗೆ ಗೊತ್ತಿರಲ್ಲ ಅವ್ರ ಹತ್ರ ಇದ್ರೆ ಏನ್ ಮಾಡ್ಬೇಕು ಅಂತ. ಪಬ್ಲಿಕ್ಕಿಗೆ ಹೇಳೋದಾದ್ರೆ, ಈಗ ಯಾರ್ದೋ ಮನೆಯಲ್ಲಿ ಹುಲಿ ಉಗುರಿದೆ ಅಥವಾ ಜಿಂಕೆ ಕೊಂಬಿದೆ, ಏನೋ ಒಂದು ಇದೆ ಅಂದ್ರೆ, ಸೊ ಅವ್ರು ಯಾವ ತರ ಅರಣ್ಯ ಇಲಾಖೆಗೆ ಯಾವ ತರ ಏನ್ ಕಮ್ಯುನಿಕೇಟ್ ಮಾಡ್ಬೇಕು ಅಥವಾ ಯಾವ ತರ ಲೈಸೆನ್ಸ್ ತಗೊಬೇಕು, ಜನಕ್ಕೆ ಅರಿವು ಮೂಡಿಸೋ ತರ ಹೇಳೋದಾದ್ರೆ? ಅಲ್ಲ, ಈಗ ಲೈಸೆನ್ಸ್ ಪ್ರಶ್ನೆ ಬರೋದೇ ಇಲ್ಲ. ಓಕೆ, ಹಾ, ನಿಮ್ದು 72 ಮುಂಚೆ ಇತ್ತು, ನೀವು ಮಾಡಿಲ್ಲ ಅಂದ್ರೆ ತಿರ್ಗಾ ನೀವು ಪ್ರೂವ್ ಮಾಡ್ಬೇಕು. ಓಕೆ, ಹಾ ಹಾ, ಎಲ್ಲ ಪ್ರೂವ್ ಮಾಡ್ಬೇಕು ಇದಿತ್ತು ಅಂದ್ಬಿಟ್ಟು. ಯಾಕಂದ್ರೆ ನೀವು ಬೇರೆ ಎಲ್ಲಂತ ತಗೊಂಡಿರ್ತೀರಾ. ಓಕೆ, ಹ್ಯಾಂಡ್ ಓವರ್ ಮಾಡ್ಬೋದಾ ಸರ್ ಅರಣ್ಯ ಇಲಾಖೆ? ಈಗ ಬೆಸ್ಟ್ ಅಂದ್ರೆ ತಪ್ಪಾಗಿದೆ, ನಮ್ಗೆ ಗೊತ್ತಿರ್ಲಿಲ್ಲ, ದಯವಿಟ್ಟು ನಮ್ಗೆ ಬೇಡ ಇದು ಎಂದು ಅರಣ್ಯ ಡಿಪಾರ್ಟ್ಮೆಂಟ್ಗೆ ಕೊಟ್ಬಿಡೋದು ಬೆಸ್ಟ್. ಹಳೆಯವರು. ಈಗ ಹೊಸೊಬ್ರು ನಾನು ತಗೊಂಡಿದ್ದೆ ನಾನು ಕೊಟ್ಬಿಡ್ತೀನಿ ಅಂದ್ರೆ ಎಲ್ಲಿ ತಗೊಂಡೇನು ಹುಡ್ಕೊಂಡ್ ಬರ್ಬೇಕು. ಯಾಕಂದ್ರೆ ಈಗ ಏನಾಗತ್ತಂದ್ರೆ ಈ ಟೈಗರ್ ಉಗುರು ಸಿಕ್ತಲ್ಲ, ಈಗ ಹೊಸೂರು ಅವ್ನು ತಗೊಂಡಿರೋದು ಸಂತೋಷ್, ವರ್ತೂರ್ ಸಂತೋಷ್ ತಗೊಂಡು ಹೊಸೂರು, ಅವ್ರು ಎಲ್ಲಿಂದ ಬಂತು ಆ ಪಾರ್ಟಿಗೆ, ಇದೆಲ್ಲ ಹುಡ್ಕೊಂಡು ಹೋಗ್ತಾರೆ. ಈಗ ಆ DNA ಟೆಸ್ಟ್ ಮಾಡ್ತಾರೆ. DNA ಟೆಸ್ಟ್ ಮಾಡ್ಬಿಟ್ಟು ಇದು ಯಾವ ಟೈಗರ್ ಹುಡುಕ್ತಾರೆ. ಯಾಕಂದ್ರೆ ಈಗ ನಮ್ಮ ಹತ್ರ ರೆಪಾಸಿಟರಿ ಇದೆ, ನಮ್ಮ ಗೌರ್ಮೆಂಟ್ ಹತ್ರ ಡೇಟಾ ಇದೆ, DNA ಡೇಟಾ ರೆಪಾಸಿಟರಿ ಅಂತೀವಿ, ಅದ್ರೊಳಗಿದೆ. ಸೊ ಅದನ್ನ ನೀವು ಟ್ರ್ಯಾಕ್ ಮಾಡ್ಬೋದು. DNA ಇಂದ ಯಾವ ಟೈಗರ್ ಇದು, ಎಲ್ಲಿದ್ದು ಟೈಗರ್ ಅಂದ್ಬಿಟ್ಟು ಅದು ಮ್ಯಾಪಿಂಗ್ ಇರುತ್ತೆ. ಸೊ ಅದು ಮಾಡ್ಬೋದು. ಈಗ ಅಂದ್ರೆ ತುಂಬಾ ಹಳೇದು ಮನೆಯಲ್ಲೇ ಇದೆ, ಅವರಿಗೆ ಈ ಆಕ್ಟ್ ಬಗ್ಗೆ ಗೊತ್ತಿರ್ಲಿಲ್ಲ, ಏನು ಲೈಸೆನ್ಸ್ ಅಥವಾ ಸರ್ಟಿಫಿಕೇಟ್ ಏನು ತಗೊಂಡಿಲ್ಲ ಅಂತ ಅನ್ಕೊಂಡವ್ರು, ಅಲ್ಲ ಅವ್ರಿಗೆ ಒಂದೇ ದಾರಿ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟ್ಗೆ ನಮಗೆ ಬೇಕಾಗಿಲ್ಲ ಇದು, ದಯವಿಟ್ಟು ನೀವು ತಗೊಂಡ್ಬಿಡಿ ಅಂದ್ಬಿಟ್ಟು. ಅಲ್ಲ, ನಮ್ಮ ಹತ್ರನೇ ಇಟ್ಕೊಳ್ಳೋರಾದ್ರೆ ಇಟ್ಕೊಬೇಕು ಅಂತ ಆದ್ರೆ ನೀವು ಪ್ರೂವ್ ಮಾಡ್ಬೇಕು ನೀವು ಎಲ್ಲಿಂದ ತಂದ್ರಿ ಅಂದ್ಬಿಟ್ಟು. ಯಾಕಂದ್ರೆ ನಿಮ್ಮ ಹತ್ರ ದಾಖಲೆ ಇಲ್ಲ ಅಂದ್ರೆ ಅದು 1970 ಅದು ಗೊತ್ತಾಗ್ಬಿಡುತ್ತಲ್ಲ, ಹೊಸದ ಹಳೇದ ಅನ್ನೋದೆಲ್ಲ ಗೊತ್ತಾಗ್ಬಿಡುತ್ತೆ. ಏನೇ ಮಾಡಿದ ತಕ್ಷಣ ಬಂದ್ಬಿಡುತ್ತೆ. ಬಟ್ ಅದೇ ಆ ಟೈಮ್ಗೆಲ್ಲ ಏನು ಮಾಡಿರ್ಲಿಲ್ಲ ಅವರು. ಅವಾಗ ಬ್ರಿಟಿಷ್ ಕಾಲ, ನಮ್ಮ ಮಹಾರಾಜ ಕಾಲರು ಎಲ್ಲ ಶೂಟ್ ಮಾಡ್ತಿದ್ರು. ಹೌದು, ಅವಾಗೆಲ್ಲ ಟ್ಯಾಕ್ಸಿಡರ್ಮಿ ದೊಡ್ಡದು. ಈಗ ಟ್ಯಾಕ್ಸಿಡರ್ಮಿ ಸ್ಟಾಪ್ ಆಗಿದೆ, ಹೊಸಾದ್ ನಿಮ್ಗೆ ಸಿಕ್ಕೋದಿಲ್ಲ. ಬೇರೆ ಚರ್ಮ ಸಿಕ್ಬೋದು, ತಲೆ ಜೊತೆ ಸಿಕ್ಬೋದು, ಉಗುರು ಸಿಕ್ಬೋದು, ಇದು ಸಿಕ್ಬೋದು, ಬಟ್ ಫುಲ್ ಆನಿಮಲ್ ಸಿಕ್ಕೋದು ಕಷ್ಟ. ಸ್ಟಫ್ಡ್ ಆನಿಮಲ್ ಟ್ಯಾಕ್ಸಿಡರ್ಮಿ ಅಂತೂ ಸ್ಟಾಪೇ ಆಗ್ಬಿಡು, ಬ್ಯಾನ್ ಆಗಿದೆ. ಸೊ ನಿಮ್ಮ ಹತ್ರ ಏನೋ ಇದ್ರೆ ಹೇಳೋದು ಫಾರೆಸ್ಟ್ ಇವರಿಗೆ, ನೀವು ಚೀಫ್ ವೈಲ್ಡ್ ವಾರ್ಡನ್ ಬರ್ಬಿಟ್ಟು ಸರ್ ಹಿಂಗಿದೆ ನಾವು ಕೊಟ್ಬಿಡ್ತೀವಿ, ನಮ್ಗೆ ಎಲ್ಲಿಂದ ಬಂತು ನಮ್ಗೆ ಗೊತ್ತಿಲ್ಲ, ನಮ್ಮ ಮನೆಯಾಗಿತ್ತು, ದಯವಿಟ್ಟು ತಗೊಳ್ಳಿ ಅಂದ್ಬಿಟ್ಟು ಮಾಡ್ಬೋದು. ಓಕೆ ಸರ್, ಈಗ ಸರ್ಕಾರದ ಮಟ್ಟದಲ್ಲಿ ವನ್ಯಜೀವಿ ಮಂಡಳಿ ಅಂತ ಏನಾದ್ರೂ ಇದೆಯಾ? ಸೊ ಇದೆಲ್ಲ ಹೇಗೆ ಮಾನಿಟರಿಂಗ್ ಆಗತ್ತೆ? ವೈಲ್ಡ್ ಲೈಫ್ ಬೋರ್ಡ್ ಅಂತ ಇದೆ. ಸರ್ಕಾರ ಒಂದು 31 ಜನ ಇರ್ತಾರೆ, ಅದ್ರೊಳಗೆ 10 ಜನ NGOಗಳು, ವೈಲ್ಡ್ ಲೈಫ್ ಕನ್ಸರ್ವೇಷನಿಸ್ಟು, ಬಯಾಲಜಿಸ್ಟು, ರಿಸರ್ಚ್ ಅವ್ರಿಗೆ ತಗೋತಾರೆ. ಆಮೇಲೆ NGOಗಳು ಕೊಡ್ತಾರೆ. ಆಮೇಲೆ ಯಾರು ಒಳ್ಳೆ ಕೆಲಸ ಮಾಡಿದವ್ರು ಕೊಡ್ತಾರೆ. ಬಟ್ ಇದೀಚೆಗೆ ಏನಾಗಿದೆ ಅಂದ್ರೆ, ನಾವು ನೋಡಿದಾಗ, ನಾನು ವೈಲ್ಡ್ ಲೈಫ್ ಬೋರ್ಡ್ ಹೋಗಿದ್ದೆ, ನಾವು ಮಿನಿಟ್ ತರಬೇಕಾಯ್ತು. ನಮ್ಮ ಕೆಲಸ ನಾವು ಮಾಡ್ತೀವಿ, ನಮ್ಗೆ ಕೊಡೋದಿಲ್ಲ. ಸೊ ನನಗೆ ಡಿಪಾರ್ಟ್ಮೆಂಟ್ ಹೇಳೋದು, ನೀವು ಮಿನಿಟ್ ಹಾಕೋಲ್ದ್ರೆ ನಿಂಗೆ ಸಿಕ್ಕಲ್ಲ, ನೀವು ಬೇಕು ನಮಗೆ ಅಂದ್ಬಿಟ್ಟು. ಸೊ ಯಾರಿಗೋಸ್ಕರ ಮಿನಿಟ್ ತಂದೆ ನೋಡಿ ಅಂದ್ಬಿಟ್ಟು. ಈಗ ಲಾಸ್ಟ್ ಟೈಮು ಇದ್ದೆ ನಾನು, 1 ವರ್ಷ ಇದ್ದೆ. ಫಸ್ಟ್ ಟರ್ಮ್ 2014-17 ಮಾಡಿದೆ, ಆಮೇಲೆ ಇದ್ದೆ ಈಗ. ಸೊ ಅವಾಗಲೂ ನಾನು ಹ್ಯಾಡ್ ಟು ಗೆಟ್ ಎ ಮಿನಿಟ್. ಸೊ ಮಿನಿಟ್ ಇಲ್ದ್ರೆ ಆಗಲ್ಲ, ಅದು ಸ್ಟಾಪ್ ಆಗಬೇಕು. ಜೆನ್ಯೂನ್ ಪೀಪಲ್ನ ತಗೊಳ್ಳಿ. ಬೇರೆ ನೀವು ಪೊಲಿಟಿಕಲ್ ಇವ್ರನ್ನ ತಗೊಂಡ್ರೆ, ಅವ್ರು ನಮ್ ಗುರ್ತು ಇವ್ರ ಗುರ್ತನ್ನ ತಗೊಂಡ್ರೆ ಈ ವನ್ಯಜೀವಿ ಇದೇ ಕತೆ ಆಗೋದು. ಒಳ್ಳೆ ಜನ ತಗೊಂಡ್ರೆ, ಅವರೆಲ್ಲ ಸೀರಿಯಸ್ ಆಗಿ ಏನೋ ಮಾಡ್ತಾರೆ ಕೆಲಸ, ಅದು ಇಂಟ್ರೆಸ್ಟ್ ಆಫ್ ಇದಂದಾಗ ಅವ್ರಿಗೆ ದಯವಿಟ್ಟು ಒಳ್ಳೆ ಜನಕ್ಕೆ ತಗೋಬೇಕು. ನನಗೊಂದು ಇದಿದೆ, ಈ ಗೌರ್ಮೆಂಟ್ ಎಸ್ಪೆಷಲಿಸ್ಟ್ ನಮ್ಮ ಈಶ್ವರ್ ಖಂಡ್ರೆ ಅವರು ಭಾಳ ಸೀರಿಯಸ್ ಆಗಿದ್ದಾರೆ. ಕಾಡು ಉಳಿಸ್ಬೇಕು, ಸಿದ್ದರಾಮಯ್ಯ ಹೇಳಿದ್ದಾರೆ 22% 33% ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಅವ್ರು ಈ ಸತಿ ಜೆನ್ಯೂನ್ ಪೀಪಲೇ ತಗೋತಾರೆ. ಸೊ ತಗೊಂಡ್ರೆ ಒಳ್ಳೇದು. ಯಾಕಂದ್ರೆ ನಾವು ನೋಡಿರೋರು ಕೆಲವ್ರು ಬಂದ್ಬಿಟ್ಟು ಸುಮ್ಮನೆ ಮಜಾಕ್ ಬರ್ತಾರೆ. ಏನೋ ನಾನು ವೈಲ್ಡ್ ಲೈಫ್ ಬೋರ್ಡ್ ಏನ್ ದೊಡ್ಡದು ಏನು ಇಲ್ಲ. ನಾನು ಎಷ್ಟೋ ವರ್ಷಗಳನ್ನ ನೋಡ್ಕೊಂಡು ಬಂದಿದ್ದೀನಿ. ನಾವೊಂದು ಸಣ್ಣ ಪುಟ್ಟ ಕೆಲಸ ಮಾಡ್ತೀವಿ, ಸಣ್ಣ ಪುಟ್ಟ ಕೆಲಸ ಮಾಡಿ ಅಷ್ಟೇ ಗಲಾಟೆ ಮಾಡ್ತೀವಿ ನಾವು. ಆ ಥರ ಅವ್ರು ಯಾರು ಕನ್ಸಂಟ್ರೇಟ್ ಮಾಡಲ್ಲ. ಅವ್ರಿಗೇನು ಜೀತ್ಕೊಂಡು ಕಾರ್ಡ್ ಸುತ್ತಾಕಬೇಕು, ಅವ್ರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡಬೇಕು, ಆ ಆ್ಯಟಿಟ್ಯೂಡಿಗೆ ಬರ್ತಾರೆ. ಅದು ನಮ್ಗೆ ಬೇಕಾಗಿಲ್ಲ. ಈಗ ಈ ಟೈಮಲ್ಲಿ ನಮ್ಗೆ ಬೇಕಾಗಿಲ್ಲ. ನಮ್ಗೆ ಬೇಕಾದ್ರೆ ಒಳ್ಳೆ ಜನ ಬೇಕು, ಕೊಡಲಿ, ಇಲ್ಲದ್ರೆ ಕೊಡೋದೇ ಬೇಡ. ಸೊ ಅದನ್ನು ಲಾಸ್ಟ್ ಟೈಮ್ ಚಾಲೆಂಜ್ ಮಾಡಿದ್ರು ಯಾರು, ಇವ್ರಿಗೆಲ್ಲ ಏನು ಕ್ರೆಡೆನ್ಷಿಯಲ್ ಇದೆ. ಕೋರ್ಟ್ಗೆ ಹೋಗಿದ್ರು, ಹೈಕೋರ್ಟ್ಗೆ. ಬಟ್ ಅದು ಹಂಗೆ ಹಂಗಾಯ್ತು ಬಿಡಿ ಕೋರ್ಟು. ಬಟ್ ಹೇಳಿದ್ರೆ ಒಂದು ಆ ಥರ ಚಾಲೆಂಜ್ ಆಗಿದ್ಮೇಲೆ ಆದರೂ ಈಗ ಗೌರ್ಮೆಂಟು ಇಲ್ಲಪ್ಪ, ವಿಲ್ ಟೇಕ್ ಓನ್ಲಿ ಪೀಪಲ್ ವಿತ್ ನಾಲೆಡ್ಜ್ ಹೂ ಕ್ಯಾನ್ ಕಾಂಟ್ರಿಬ್ಯೂಟ್ ಅಂದ್ಬಿಟ್ಟು ನೋಡ್ಬೇಕು.
ಓಕೆ, ಆಲ್ರೆಡಿ ಈಗ ಈ ಹಿಂದೆ ಇದ್ದಂತಹ ಮಂಡಳಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅನ್ನೋದು ಗೊತ್ತಾಯ್ತು. ಸೊ ಈಗ ನೆಕ್ಸ್ಟ್ ಏನು ಫಾರ್ಮ್ ಆಗುತ್ತಲ್ವಾ ಆ ಮಂಡಳಿ, ಸೊ ಅದಕ್ಕೆ ಒಂದಷ್ಟು ಜವಾಬ್ದಾರಿ ಹೆಚ್ಚಿರುತ್ತೆ. ಸೊ ನಿಮ್ ಪ್ರಕಾರ ಅದು ಯಾವ ತರ ಕೆಲಸ ಮಾಡಿದಾಗ ಈ ಒಂದು ವನ್ಯಜೀವಿಗಳನ್ನ ಉಳಿಸೋದಕ್ಕೆ ಸಾಧ್ಯ ಆಗತ್ತೆ? ಈಗ ಅಕಸ್ಮಾತ್ ವನ್ಯಜೀವಿಗಳಿದ್ದ ಯಾರೇ ಇದ್ರು ಅವರು ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹತ್ರ ಇದ್ರೊಳಗೆ ಇರಬೇಕು, ಏನ್ ಆಗ್ತಿದೆ ಕಮ್ಯುನಿಕೇಶನ್ ಇರಬೇಕು, ಅವ್ರಿಗೆ ಅವಾಗ ಜಾಗ್ರತೆ ಕೊಡಬೇಕು. ಹಿಂಗ ಆಗ್ತಿದೆ, ಸರಿಗೆ ಹೋಗ್ತಿಲ್ಲ, ಇದು ಮಾಡಿ ಅದು ಮಾಡಿ, ಅದನ್ನ ಮಾಡಿದವ್ರೆ ಸರ್ಕಾರಕ್ಕೆ ಇನ್ಫಾರ್ಮೇಶನ್ ಮಾಡಬೇಕು. ಆಮೇಲೆ ಲೋಕಲ್ ಜನ ಹತ್ರ ಸ್ವಲ್ಪ ಚೆನ್ನಾಗಿರ್ಬೇಕು, ಅವರಿಂದನೇ ಕಾಡು ಉಳಿತಿರೋದು. ಸೊ ಅವ್ರ ಜೊತೆ ಇದಿರಬೇಕು, ರೆಸ್ಪಾನ್ಸಿಬಿಲಿಟಿ ತಗೊಂಡು ಅವ್ರ ಜೊತೆ ಇದು ಮಾಡ್ಕೋಬೇಕು. ಬಟ್ ರೆಸ್ಪಾನ್ಸಿಬಿಲಿಟಿ ಏನಂದ್ರೆ ಜೆನ್ಯೂನ್ ಆಗಿರ್ಬೇಕು. ನಾನು ಅಲ್ಲಿ ಬಂದು ಶೋಕಿ ಮಾಡ್ಕೊಂಡ್ ಬರ್ತೀನಿ, ನನಗೆ ರೂಮ್ ಕೊಡ್ತಾರೆ, ಸಫಾರಿ ಕೊಡ್ತಾರೆ ಬಂದ್ರೆ ಅಷ್ಟೇ, ಅಲ್ಲಿಗೆ ಮುಗಿದೋಯ್ತು. ಸೊ ನಾವು ಕೇಳ್ಕೊಳ್ಳೋದು ದಯವಿಟ್ಟು ಯಾರನ್ನೇ ಬರಲಿ, ಒಳ್ಳೆ ಜನ ಬಂದರೆ ಸರ್ಕಾರಕ್ಕೆ ಬಲ ಬಂದಂಗಿರುತ್ತೆ. ಯಾಕಂದ್ರೆ ನಾನು ನೋಡಿದ್ದೀನಿ ಯಾರ್ಯಾರು ಬರ್ತಾರೆ ಅಂದ್ಬಿಟ್ಟು. ಅದು ಹಂಗಾಗ್ಬಿಟ್ಟಿದೆ ಸಿಸ್ಟಮ್. ಯು ಹ್ಯಾವ್ ಟು ಚೇಂಜ್ ದಟ್. ಈಗ ಟೈಮ್ ಹೆಂಗೆ ಬಂದಿದೆ ಅಂದರೆ ನಮ್ಮ ಕುತ್ತಿಗೆಗೆ ಬಂದಿದ ಮೇಲೂ ನಾವು ಹಿಂಗೆ ಅದೇ ಏನು ಮಾಡ್ತೀವಿ ಅದೇ ಮಾಡಿದ್ರೆ ಇನ್ನೂ ಒಳಗಡೆ ಹೋಗ್ತೀವಿ, ಬೇಗನೆ ಹೋಗ್ತೀವಿ. ಫಸ್ಟ್ ಎಲ್ಲ ವಿಜ್ಞಾನಿಗಳು ಹೇಳಿದಂದ್ರೆ ಸೈಂಟಿಸ್ಟ್ ಎಲ್ಲ ರಿಸರ್ಚ್ ಅವರೆಲ್ಲ 2070 ಒಳಗೆ ವರ್ಲ್ಡ್ ಮುಗಿಯುತ್ತೆ ಅಂದರು. ಆಮೇಲೆ ಸಡನ್ನಾಗಿ ಚೇಂಜ್ ಮಾಡಿ ಇಲ್ಲ 2050 ಅಂದರು. ಇನ್ನು ಬೇಗನೆ ಹೋಗ್ತೀವಿ. ಆಮೇಲೆ ಬರ್ತಾ ಬರ್ತಾ ನೋಡ್ಬಿಟ್ಟು ಹೇಗೆ ಇದು ಆಗ್ತಿದೆ ಅಂದ್ಬಿಟ್ಟು 2030 ಅಂದರು. ಈಗ ಕೆಲವರು ಹೇಳ್ತಾರೆ 2027ಗೆ ಎಲ್ಲ ಡುಮ್ ಅಂತೀವಿ. ಸೊ ಆ ಥರ ಬಂದಾಗಲೂ ನಾವು ಏನು ಮಾಡಬೇಕು, ಎಚ್ಚರಿಸಿಗೆ ಆ ಕಾರ್ಬನ್ ಎಮಿಷನ್ನ ನಾವು ಸ್ಟಾಪ್ ಮಾಡಬೇಕಂದ್ರೆ ನಮ್ಮ ಕಾಡು ಉಳಿಸ್ಬೇಕು. ಅಟ್ ಎನಿ ಕಾಸ್ಟ್ ಒಂದು ಮರನೂ ಕಡಿಬಾರ್ದು. ಭೂತಾನ್ ನೋಡಿ 73% ಇದೆ. ನಮ್ಮ ಇಂಡಿಯಾ ಒಳಗೆ ಇರೋದು ಬರೀ 19%. ವಿ ಶುಡ್ ಬಿ 33% ಫಾರ್ ದ ಕೈಂಡ್ ಆಫ್ ಪಾಪ್ಯುಲೇಷನ್ ವಿ ಹ್ಯಾವ್. ದಿ ಕೈಂಡ್ ಆಫ್ ಕಾರ್ಬನ್ ಎಮಿಷನ್ ನಮ್ಮ ವೆಹಿಕಲ್ಸ್ ಎಷ್ಟಿದೆ, ಬೇರೆ ಬೇರೆ ಇದುಗಳಿಂದ ಕಾರ್ಬನ್ ಎಮಿಷನ್ ಜಾಸ್ತಿ ಇದ್ದಾಗ ಸೊ ನಾವು ಯಾವ ಕಾಡನ್ನು ಉಳಿಸ್ಕೊಳ್ಳೋಕೆ ಟ್ರೈ ಮಾಡಬೇಕು. ಬಟ್ ಅನ್ಫಾರ್ಚುನೇಟ್ ಏನಾಗಿದೆ, ಈ ನಾವು ಕೇಂದ್ರ ಸರ್ಕಾರ ಇನ್ ದ ಈಸ್ ಆಫ್ ಬಿಸ್ನೆಸ್ ಅಂತೆ ಡೆವಲಪ್ಮೆಂಟ್ GDP ಅನ್ಕೊಂಡು ಕಾಡನ್ನೇ ಮೋಟ ಮಾಡ್ಕೊಂಡು ಬರ್ತಾವ್ರೆ. ನೀವು ಹೇಳಿದ್ನಲ್ಲ ಟೈಗರ್ ಇಲ್ಲ ಅಂದ್ಬಿಟ್ಟು, ಅವ್ರ ಫೋಟೋಲ್ಗೆ ಇದೆ ವೆಸ್ಟರ್ನ್ ಘಾಟ್ಸು ತೋರಿಸ್ತಾ ಇದೆ. ವೆಸ್ಟರ್ನ್ ಘಾಟ್ಸ್ ನೀರಿಲ್ಲ, ನಮಗೆ ಮಳೆ ಬರ್ತಿಲ್ಲ. ಸೊ ಇದು ಒಂದು ಮಾಡಿದ್ದಾರೆ. ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ನೇ ಡೈಲ್ಯೂಟ್ ಮಾಡಿದ್ದಾರೆ. ಎಲ್ಲ ಏನೇನು ಈಗ ಹಾಕ್ಬಿಟ್ಟು ಏನೋ ಮಾಡಿದ್ರು ತೋರಿಸ್ಕೊಂಡಿದ್ದಾರೆ. ಇನ್ನೊಂದು ಕಡೆ ನಮ್ಗೇನಾಗ್ತಿರೋ ಪ್ರಾಬ್ಲಮ್, ಮೇಜರ್ ಪ್ರಾಬ್ಲಮ್ ಅಂದರೆ ಫಾರೆಸ್ಟ್ ಕನ್ಸರ್ವೇಷನ್ ಅಮೆಂಡ್ಮೆಂಟ್ ತಂದಿದ್ದಾರೆ. ಅದ್ರೊಳಗೆ ನಮ್ಮ ಜನನ ಕೇಳೇ ಇಲ್ಲ, ಅವ್ರು ಇಷ್ಟ ಬಂದಂಗೆ ಅವರೇ ಪಾಸ್ ಮಾಡ್ಬಿಟ್ರು. ನಮ್ಮ ಅಪೋಸಿಷನ್ ಲೀಡರ್ಸು ಬಾಯಿ ಮುಚ್ಕೊಂಡು ಕೂತಿದ್ರು, ಅವ್ರು ಪಾಸ್ ಮಾಡ್ಬಿಟ್ರು. ಅದ್ರೊಳಗೆ ನೀವೇನ್ ಬೇಕಾದ್ರೆ ಕಾಡ್ ಪಕ್ಕ ನೀವು ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಬೋದು. ರಿಸಾರ್ಟ್ ಮಾಡ್ಕೊಳ್ಳಿ, ಡಾನ್ಸ್ ಬಾರ್ ಮಾಡ್ಕೊಳ್ಳಿ, ಏನ್ ಬೇಕಾದ್ರೆ ಮಾಡ್ಬೋದು. ನೀವು ಇಂಡಸ್ಟ್ರಿ ಮಾಡ್ಬೋದು, ಮೈನಿಂಗ್ ಮಾಡ್ಬೋದು ಅಂದ್ಬಿಟ್ಟು ತಂದಿದ್ದಾರೆ. ಮೈನಿಂಗ್ ಅಂದ್ರೆ ರೆಸ್ಟ್ರಿಕ್ಟಿವ್, ಬಟ್ ಏರಿಯಾ ಎಕೋಸೆನ್ಸಿಸ್ ಝೋನ್ ಇದ್ದೀರ. ಬಟ್ 100 ಕಿಲೋಮೀಟರ್ಸ್ ನೀವು ಬಿಟ್ಬಿಟ್ರೆ ಏನು ಮಾಡಲ್ಲ. ಅಂದರೆ ನೀವು ವೆಸ್ಟರ್ನ್ ಘಾಟ್ಸ್ ತಗೊಂಡ್ರೆ ನೀವು ಎಲ್ಲಿ ತನಕ ಬಂದ್ಬಿಡ್ತೀರಂದ್ರೆ ನೀವು ಆಲ್ರೆಡಿ ಶಿವಮೊಗ್ಗ ತನಕ ಬಂದ್ಬಿಡ್ಬೋದು. ನೀವೇನು ಬೇಕಾದ್ರೆ ಮಾಡ್ಬೋದು. ವೆಸ್ಟರ್ನ್ ಘಾಟ್ಸ್ ತುದಿಯಿಂದ 100 ಕಿಲೋಮೀಟರ್ಸ್ ನೀವು ತಗೊಂಡ್ರೆ ಏನು ಬೇಕಾದ್ರೆ ಮಾಡ್ಬೋದು. ಕಾಡು ಹೊಡೆದ್ರೆ ನಾವೆಲ್ಲಿ ಉಳಿತೀವಿ. ಸೊ ದಿಸ್ ಅನ್ಫಾರ್ಚುನೇಟ್ ದಟ್ ಆರ್ members of parliament, our political leaders have been a disaster for India. Clear cut ಆಗಿ ಹೇಳ್ತೀವಿ. We are totally unhappy. Now we had a belief in Modi. ನಾವು ಬರಿತಾ ಇರ್ತೀವಿ, ರೆಗ್ಯುಲರ್ ಆಗಿ ಅಪೀಲ್ ಮಾಡ್ತೀವಿ. ಏನೋ ಮಾಡ್ತಾರೆ ಅಂದರೆ ಅವ್ರು ಹೇಳೋದು ಒಂದು ಮಾಡೋದು ಒಂದು. ಅವ್ರು ಹೇಳಿದ್ದು ಬಯೋಡೈವರ್ಸಿಟಿ ಉಳಿಸ್ಬೇಕು, ಪ್ರೊಟೆಕ್ಷನ್ ಫ್ಯೂಚರ್ಗೆ ಅಂದ್ಬಿಟ್ಟು. ಬಟ್ ಅಲ್ಲಿ ಹೋಗ್ಬಿಟ್ಟು 100 ಕಿಲೋಮೀಟರ್ ಹೊಡಿ ಅಂದರೆ ಅವ್ರ ಹುಡುಗರು ತಾನೇ ಮಾಡಿರೋದು, ಅವರೇ ಸುಮ್ಮನೆ ಇದ್ರು. ಸೊ ಎಲ್ಲ ಒಂಥರ GDP ನಿನ್ GDP ಬೇಕು, ಡೆವಲಪ್ಮೆಂಟ್ ಬೇಕು. ಬಟ್ ನಿಮಗೆ ಎಕಲಾಜಿಕಲ್ GDP ಇಲ್ಲ ಅಂದ್ರೆ ನೀವು 5 crore $1 trillion ಮಾಡಿದ್ರೆ ನೀವು $10 trillion ಖರ್ಚು ಮಾಡ್ಬೇಕು ಮೆಡಿಕಲ್. ಇದಕ್ಕೆ ಸಿಟಿಸನ್ಸ್ ಆರ್ ಇಂಪಾರ್ಟೆಂಟ್. ಸಿಟಿಸನ್ಸ್ ಇಲ್ಲದ್ರೆ ಕಂಟ್ರಿ ಇಲ್ಲ. ಸೊ ಅದು ಅರ್ಥ ಮಾಡ್ಕೋಬೇಕು. ಈಗ ಲೀನಿಯರ್ ಪ್ರಾಜೆಕ್ಟ್ಸ್ ಮಾಡ್ತಾರೆ, 6 ಮೀಟರ್ ರೋಡ್ನ ಇರೋದು 22 ಮೀಟರ್ ಮಾಡ್ತಾರೆ. ಕಾಡನ್ನ ಕಡಿತಾರೆ, ಅದು ಸ್ಲೋಪ್ ಸ್ಟೆಬಿಲಿಟಿ ಇರಲ್ಲ, ಕುಸ್ಕೊಳ್ಳುತ್ತೆ. ಅಲ್ಲಿರೋ ರೈತರು ಫಾರ್ಮಿಂಗ್ ಇವ್ರಿಗೆ ಫುಲ್ ಮಣ್ಣು ತುಂಬಿರುತ್ತೆ, ಅವ್ರ ಕೃಷಿನೇ ಬಿಟ್ಟು ಬರ್ಬೇಕು ಅವರು. ಸೊ ಆ ಥರ ಎಲ್ಲ ಬಂದಾಗ ನಾವು ನೋಡ್ತಾ ಇದ್ದೀವಿ. ಬಟ್ ವಿ ಸ್ಟಿಲ್ ನಾಟ್ ಡೂಯಿಂಗ್ ಎನಿಥಿಂಗ್. ನಮ್ಮ ಬ್ಯೂರೋಕ್ರಸಿ ಏನು ಮಾಡ್ತಾರೆ, ದೇ ಆರ್ ದ ಕೀ ಎಲಿಮೆಂಟ್ಸು. ನಮ್ಮ 80% ನಮ್ಮ ಪೊಲಿಟಿಷಿಯನ್ಸ್ಗೆ ಬುದ್ಧಿ ಇಲ್ಲ, ನಾಲೆಜ್ ಇಲ್ಲ.
ಅವ್ರಿಗೆ ಪವರ್ ಬಂದಿದೆ ಅಷ್ಟೇ. ಹೌದು. ಹೂ ಡ್ರೈವ್ಸ್ ದಿ ಅಡ್ಮಿನಿಸ್ಟ್ರೇಷನ್? ಬ್ಯೂರೋಕ್ರಾಟ್ಸ್. ದೇ ಆರ್ ದ ಸಪೋರ್ಟ್ ಸಿಸ್ಟಮ್. ಅವರೇ ಸರಿ ಇಲ್ಲ ಅಂದ್ರೆ ಹಿಂಗಾಗತ್ತೆ. ಸೊ ಐ ವುಡ್ ಬ್ಲೇಮ್ ದ ಬ್ಯೂರೋಕ್ರಾಟ್ಸ್ ಆಲ್ಸೋ ವೆರಿ ಕ್ಲಿಯರ್ ಆಗಿ. ಬ್ಯೂರೋಕ್ರಾಟ್ಸ್ ಆರ್ ಬಿನ್ ಅಷ್ಟು ಗೊತ್ತಿದೆ ಈ ತರ ಆಗ್ತಾ ಇದೆ. ಹಿಮಾಲಯ ನೀವು ನೋಡ್ತಾ ಇದ್ದೀರಿ ಏನಾಗ್ತಿದೆ ಅಂದ್ಬಿಟ್ಟು. ಹೌದು. ಪ್ರಾಬ್ಲಮ್ ಆಗ್ತಾ ಇದೆ, ಇನ್ನ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಕೂತಿದ್ದಾರೆ. ಸೊ ವೇರ್ ಇಸ್ ಬ್ಯೂರೋಕ್ರಸಿ? ಆರ್ ಯು ಗೋಯಿಂಗ್ ಟು ಸೇ ದಟ್ ನಮ್ಮ ಮಿನಿಸ್ಟ್ರಿ ಹೇಳ್ಬಿಟ್ಟಿದ್ದಾರೆ ನಾನು ಮಾಡಲೇಬೇಕು, ನನಗೇನು ಗೊತ್ತಿಲ್ಲ ಅಂತ? ಸರ್ ಹಿಂಗೆ ಆಗತ್ತೆ, ಹಿಂಗೆ ತೊಂದರೆ ಆಗತ್ತೆ, ನೀವು 10,000 ಕೋಟಿ ಖರ್ಚು ಮಾಡಿದ್ರೆ 20,000 ಕೋಟಿ ತಿರ್ಗಾ ಖರ್ಚು ಮಾಡ್ಬೇಕು ರಿಪೇರಿಗೆ ಅಂತ ಹೇಳಿದ್ರೆ ಬುದ್ಧಿ ಬರುತ್ತೆ. ಬಟ್ ದೇ ಆರ್ ನಾಟ್ ಏಬಲ್ ಟು ಡೂ ದಟ್. ಓಕೆ. ಸೊ ಇಟ್ಸ್ ಅ completely as a society we have failed. First is we as people have failed. Responsibility illa. As per the constitution it is our responsibility to save our forests, our lakes, rivers, everything nam responsibility. Now constitutionally we are there to do it. Adunnu ನಾವು ಮಾಡ್ತಿಲ್ಲ. We want to enjoy life. ನಿಜ. ಗಾಳಿ ಚೆನ್ನಾಗಿರ್ಬೇಕು, ಇಲ್ದೋರ ಇದು ಹಿಂಗೆ ಹಿಂಗೆ ಬಿಟ್ಟು ಗೌರ್ಮೆಂಟ್ ಬೈಯೋದು, ನಾವೇನಕ್ಕೆ ಹೇಳೋದು? ಸೊ ದಿಸ್ ಸೊಸೈಟಿ ಆಟಿಟ್ಯೂಡ್ ಹ್ಯಾಸ್ ಟು ಚೇಂಜ್. ಬಿಕಾಸ್ ನಾವು ಹೇಳ್ಬೇಕಂದ್ರೆ ವಿ ಹ್ಯಾವ್ ಬೀನ್ ಸ್ಟ್ರಗ್ಲಿಂಗ್. ನಾವಂತೂ ಕೆಲಸಗಳೆಲ್ಲ ಬಿಟ್ಟು ಬೇರೆ ಇದೇ ಮಾಡ್ತೀವಿ. ನೋವಾಗತ್ತೆ ನಮಗೆ, ಯಾಕೆ ರೆಸ್ಪಾನ್ಸ್ ಮಾಡಲ್ಲ ಅಂದ್ಬಿಟ್ಟು. 20 ವರ್ಷದಿಂದ ಟ್ರೈ ಮಾಡ್ತಿದ್ವಿ, ಜನ ಬರೋದೇ ಇಲ್ಲ, ಬೇಜಾರಾಗತ್ತೆ. ಬಟ್ ಇದು ಒಂದು ಹುಗುರಿಂದ, ಒಂದು ಟೈಗರ್ ಕ್ಲಾ ಇಂದ ಅಪ್ಪಾ ನಮಗೆಲ್ಲ ಒಂದು ಗ್ರೇಟ್ ವಿಕ್ಟ್ರಿ ಏನಂದ್ರೆ ಎಲ್ಲ ಕಡೆನೂ ಸ್ಪ್ರೆಡ್ ಆಗಿದೆ. ಮೀಡಿಯಾ ಅವರು ಇನ್ವಾಲ್ವ್ ಆಗಿ ಎಲ್ಲ ಕಡೆ ಬಂದಿದೆ. ಈಗ ಪೊಲಿಟಿಷಿಯನ್ಸು ಮಾತಾಡ್ತವ್ರೆ, ಅವರು ಪೊಲಿಟಿಕಲ್ ಇದು ಮಾಡ್ತವ್ರೆ, ರಿಲಿಜಿಯನ್ ಇದು ತಂದಾಕ್ತವ್ರೆ. ಬಟ್ ನಮಗೆ ಎಫೆಕ್ಟ್ ಏನಂದ್ರೆ ಇಟ್ ಇಸ್ ರೀಚಿಂಗ್ ಪೀಪಲ್. ಅಟ್ ಲೀಸ್ಟ್ ಜನಕ್ಕೆ ಅವೇರ್ನೆಸ್ ಬರ್ತಾ ಇದೆ. ಈಗ ಸರ್, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಇಂಡಿಯಾದ ಎಲ್ಲಾ ಸ್ಟೇಟ್ಗೂ ಅನ್ವಯ ಆಗತ್ತಾ ಹೇಗೆ? ಜಮ್ಮು ಕಾಶ್ಮೀರಕ್ಕೆ ಆಗಲ್ಲ ಅಂತ ಒಂದು ಕಡೆ ನೋಡಿದ್ವಿ, ಹೌದಾ ಏನು? ಇಲ್ಲ ಇಲ್ಲ, ಇಫ್ ಇಟ್ ಇಸ್ a union territory nearly is a state also, everything is same. Wildlife Protection Act ಅದಕ್ಕೇನು ಇದು ಕೊಡಲ್ಲ. Wildlife Protection Act for India, it's part of the union territory. ಸೊ ಅವ್ರಿಗೂ ಅದೇ ಅಪ್ಲೈ ಆಗುತ್ತೆ. ಓಕೆ, ಸದ್ಯ ಈಗಿರೋ ಆಕ್ಟ್ ಗೆ ಏನಾದ್ರೂ ತಿದ್ದುಪಡಿ ಬರಬೇಕು ಅಂತ ನಿಮ್ಗೆ ಅನ್ಸುತ್ತಾ ಸರ್? ಇನ್ನ ಸ್ವಲ್ಪ ಸ್ಟ್ರಿಕ್ಟ್ ಮಾಡಬೇಕು, ಇನ್ನ ಸ್ಟ್ರಾಂಗ್ ಮಾಡ್ಬಿಟ್ಟು ಯಾವ್ದಕ್ಕೂ ನೀವು ಜಾಗ ಕೊಡಬೇಡಿ. ಆಮೇಲೆ ನಮ್ಮ ಲೀಗಲ್ ಸಿಸ್ಟಮ್ನ ಸ್ವಲ್ಪ ಲೂಪ್ ಹೋಲ್ಸ್ನ ಟೈಟ್ ಮಾಡ್ಕೊಂಡ್ ಬರ್ಬೇಕು. ಅದು ಎಕ್ಸ್ಪ್ಲಾಟೇಷನ್ ನಡೆಯುತ್ತೆ. ಸೊ ದೀಸ್ ಆರ್ ಇಶ್ಯೂಸ್. ಈಗ ಮಾಡ್ದವ್ರೆ ಯಾವಾಗ ಮಾಡ್ತೀವಿ ನಾವು? ಹೌದು, ಯಾಕಂದ್ರೆ ಯಂಗರ್ ಜನರೇಷನ್ಸ್ಗೆ ಇಂಟ್ರೆಸ್ಟೇ ಇಲ್ಲ. ಹೌದು, ನಿಜ. ಸೊ ಈಗ ಮಾಡೋರು ಈಗ ನೋಡಕ್ ಹೋದ್ರಿ ಗ್ರೂಪ್ಸು ಎದ್ದು ಮಾತಾಡೋರು ಕೆಲವರೇ. ಹೌದು. ಈಗ ನಾನು ಸಿರ್ಸಿ ಕುಮಟಾಗ್ ಹೋಗಿದ್ದೆ, ರೋಡ್ ವೈಡ್ನಿಂಗ್ ಮಾಡ್ತಿದ್ರು, ಬೇಕಾಗಿರ್ಲಿಲ್ಲ. ಅದೇನು ಬಿಲ್ಕೆರೆಯಿಂದ ಅದಾನಿ ಪೋರ್ಟ್ಸ್ಗೆ ಕೋಲ್ ತರಕ್ಕೆ, ಬೆಳ್ಳಾರಿಗೆ, ಹೊಸಪೇಟೆಗೆ ಮಾಡ್ತಿದ್ರು ರೋಡ್. ಜನ ಅಲ್ಲಿಂದ ಕರೆದ್ರು, ನೋಡಿ ನಮ್ಮ ಕೈಗೆ ಏನು ಮಾಡೋಕ್ಕಿಲ್ಲ, ನೀವು ಬನ್ನಿ ಆಗ್ಬಿಟ್ಟು ನಾವೆಲ್ಲ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ನಾವು ಹೇಳ್ತಿದ್ವಿ, ಅಲ್ಲಿಂದನೇ ಲೈವ್ ಮಾಡಿದೆ ನಾನು, ಟೆಲಿವಿಷನ್ ಅವ್ರಿಗೆಲ್ಲ ಕೊಟ್ಟೆ, ಈ ತರ ಮಾಡ್ತಿದ್ದಾರೆ, ಮರ ಕಡಿತಿದ್ದಾರೆ, ಬೇಡ್ದಿರೋದು. ಅಲ್ಲಿ ಸ್ಕೂಲ್ ಮಕ್ಕಳು ಬೇಡ ಅಂತಾರೆ, ಕಾಲೇಜ್ ಮಕ್ಕಳು ಬೇಡ ಅಂತಾರೆ. ಇದೇ ಇದ್ರೆ ಬ್ರೈನ್ ರೋಡ್ ಮೇಂಟೈನ್ ಮಾಡಿಕೊಟ್ರೆ ಸಾಕು ನಮಗೆ. ನಮ್ಗೆ ಹಾಸ್ಪಿಟ್ಲ್ ಕೊಡೋಕ್ಕೇಳಿ, ನಮಗೆ ಬೇರೆ ಫೆಸಿಲಿಟಿ ಕೊಡಿ, ಇದೆಲ್ಲ ಈ ರೋಡ್ ಆಗಲ್ಲ ಬೇಡ ಅಂತಿದ್ದಾರೆ ಜನ. ಸೊ ಅದನ್ನೆಲ್ಲ ಮಾಡ್ಬಿಟ್ಟು ನಾವು ಒಂದು ಮೀಟಿಂಗ್ ಮಾಡಿದ್ವಿ. ಅಲ್ಲಿ ಜನ ಏನಂತಾರೆ, ಅಲ್ಲಿ ನೋವಾಗಿದ್ದು ನಮಗೆ ಅಂದರೆ ಎಲ್ಲ ನಾವೆಲ್ಲ ಪರಿಸರ ಇದು ಮಾಡ್ಕೊಂಡಿದ್ದಾರೆ. ಅವ್ರು ಹೇಳ್ತಾರೆ, ಅಯ್ಯೋ ನಮ್ಮನ್ನ ಈ ಸತಿ ಬಿಟ್ಬಿಡಿ, ನಮ್ಮನ್ನ ಇನ್ವಾಲ್ವ್ ಮಾಡಬೇಡಿ, ಯಾಕಂದ್ರೆ ನಮ್ಗೆ ತೊಂದರೆ ಆಗತ್ತೆ, ನಮ್ಮನೆ ನಮಗೆಲ್ಲ ಅಟ್ಯಾಕ್ ಮಾಡ್ತಾರೆ, ಯಾಕಂದ್ರೆ ಇದು ನಮ್ಮ ಪಾರ್ಟಿ, ಇದು ನಮ್ಮ ಸರ್ಕಾರ. ನೀವೇನೋ ಬರ್ತೀರಾ, ಒಂದಷ್ಟು ಪ್ರೋಗ್ರಾಮ್ ಮಾಡಿ ಹೋಗ್ಬಿಡ್ತೀರಾ, ನಮ್ಮ ಸರ್ಕಾರ, ನಮ್ಮ ಪಾರ್ಟಿ, ನಮ್ಮ ಮೇಲೆ. ಸೊ ನಾನು ಹೇಳ್ದೆ, ಈ ಕಾಡಿಗೆ, ಈ ಯಾವ್ದಕ್ಕೆ ಪರಿಸರಕ್ಕೆ, ವನ್ಯಜೀವಿಗೆ ಯಾವ ಬೌಂಡ್ರಿನೂ ಇಲ್ಲ, ಯಾವ ಜಾತಿನೂ ಇಲ್ಲ, ಯಾವ ಪಾರ್ಟಿನೂ ಇಲ್ಲ. ಟೊಮೆಟೊ ಪಾರ್ಟಿನೂ ಒಂದೇ, ಪೊಟೆಟೊ ಪಾರ್ಟಿನೂ ಅದೇ ಒಂದೇ. ಅದು ಅಂಥದ್ದು ಇರ್ಬೇಕಾದ್ರೆ ನೀವೇ ಹಿಂಗಂದ್ರೆ ಏನ್ ಮಾಡೋಕ್ಕಾಗತ್ತೆ? ವಿ ಸೆಡ್ ಓಕೆ, ನೀವುಗಳಂಗಿದ್ರೆ ನಾವ್ ಏನ್ ಮಾಡೋಕ್ಕಾಗಲ್ಲ, ವಾಪಸ್ ಬಂದ್ವಿ. ಬಟ್ ಬೇಜಾರಾಗದಂದ್ರೆ ಜನ ಹಿಂಗಿದ್ದಾರೆ. ನಾನು BJP, ನನ್ನ ಸರ್ಕಾರ, ನಾನು ಹಿಂಗೆ ಮಾಡ್ಬೇಕು, ನಾನು ಕಾಂಗ್ರೆಸ್ ಹೇಳ್ದಂಗೆ ಮಾಡ್ಬೇಕಂದ್ರೆ ಆಗೋದಿಲ್ಲ. ಇದೆಲ್ಲರೂ ಕೂಡಬೇಕು. ಇದು ಪರಿಸರ, ಇದ್ರೊಳಗೆ ಪಾಲಿಟಿಕ್ಸ್ ಇಲ್ಲ. ದರ್ ಇಸ್ ನೋ ಟೈಮ್ ಟು ಪ್ಲೇ ಪಾಲಿಟಿಕ್ಸ್ ಹಿಯರ್. ಸರ್, ಈಗ ಯಾವುದೇ ಕಾಯ್ದೆ ಇರ್ಲಿ ಅಥವಾ ಅರಣ್ಯಾಧಿಕಾರಿಗಳಿರ್ಲಿ, ಒಬ್ರು ಸಾರ್ವಜನಿಕರ ಪಾತ್ರ ಕೂಡ ತುಂಬಾನೇ ಪ್ರಮುಖ ಆಗತ್ತೆ. ಸೊ ಒಬ್ಬ ಪಬ್ಲಿಕ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ? ಯಾಕಂದ್ರೆ ನಾವು ಈ ಒಂದು ಪ್ರಾಣಿ ಪಕ್ಷಿಗಳನ್ನ ಅಥವಾ ಗಿಡಗಳನ್ನ ಉಳಿಸಿದಂತಹ ಸಂದರ್ಭದಲ್ಲಿ ಮಾತ್ರ ನಾವು ಉಳಿಯೋದಕ್ಕೆ ಸಾಧ್ಯ. ಸೊ ಏನ್ ಹೇಳ್ತೀರಾ?
100%. ಈಗ ಏನಂದರೆ ನಾನು ಆಗಲೇ ಎಕ್ಸಾಂಪಲ್ ಕೊಟ್ಟೆ, ಒಂದು ಟೈಗರಿಂದ ನಾವು ಬದುಕಿದ್ದೀವಿ, ಹೌದು, ಅದು ಟಾಪ್ ಆಫ್ ದ ಫುಡ್ ಚೈನು. ಅದು ಟೈಗರ್ ಚೆನ್ನಾಗಿದ್ದರೆ ನಮ್ಮ ಕಾಡು ಚೆನ್ನಾಗಿದೆ, ಕಾಡು ಚೆನ್ನಾಗಿದ್ರೆ ಬಯೋಡೈವರ್ಸಿಟಿ ಇದೆ, ಅದರಿಂದ ನೀರು ಬರೋದು ಉಟ್ಕೊಂಡು ನಾವು ಇಲ್ಲಿ ಕೊಳೆ ತೆಗ್ದಾಗ ನೀರು ಬರ್ತಿದೆ. ಸೊ ಎಲ್ಲ ವನ್ಯಜೀವಿಗಳು, ಬೇರೆ ಟೈಗರ್ ಅಂತಿಲ್ಲ, ಅದೊಂದು ಹೆಪೆಕ್ಸ್ ಅನಿಮಲ್ಲು, ಅದ್ರ ಜೊತೆಗೆ ಅದು ಪ್ರೊಟೆಕ್ಟ್ ಆದರೆ ಬೇರೆದು ಪ್ರೊಟೆಕ್ಟ್ ಆಗುತ್ತೆ. ಹೌದು, ಸೊ ಆ ಥರ ಇರ್ಬೇಕಾದ್ರೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಂದ್ರೆ ಅದನ್ನು ಎಷ್ಟು ನಾವು ಚೆನ್ನಾಗಿ ನೋಡ್ಕೋತೀವೋ ನಮ್ಮ ಕಾಡನ್ನು, ನಮ್ಗೆ ಅನುಕೂಲ ಆಗುತ್ತೆ. ಸೊ ನಾವೆಲ್ಲ ನೋಡಿದ್ದೀವಿ ಹೆಂಗೆ ಪರಿಸರ ಹಾಳಾಗೋಗ್ತಿದೆ ಅಂದ್ಬಿಟ್ಟು. ಸೊ ಈಗ ನಾವು ಎದ್ದೋಲ್ದವ್ರೆ ಆ್ಯಸ್ ಅ ರೆಸ್ಪಾನ್ಸಿಬಲ್ ಸಿಟಿಸನ್ಸು, ಯಾಕಂದರೆ ನಾವು ಹೇಳೋದು ಈಗ ನಾವೆಲ್ಲ ನೋಡ್ಬಿಟ್ಟಿದ್ದೀವಿ. ಫ್ಯೂಚರ್ ಜನ್ರೇಷನ್ಸ್ಗೆ ಏನಿದೆ, ಗೌರ್ಮೆಂಟ್ ರೆಸ್ಪಾನ್ಸಿಬಿಲಿಟಿ ಬೇಕು, ನಮ್ಮದು ರೆಸ್ಪಾನ್ಸಿಬಿಲಿಟಿ ಬೇಕು. ಏನು ಬಿಟ್ಟು ಕೊಡ್ತೀವಿ ಅವ್ರಿಗೆ, ಏನು ಆಗ್ಬೋದು. ಅಕಸ್ಮಾತ್ ಈಗ ಬೆಂಗಳೂರು 38ಗೆ ನಾವು ಡ್ಯಾನ್ಸ್ ಆಡ್ತೀವಿ, ಒಂದು ಸೈಡ್ 38 ಆಯಿತು, 42ಗೆ ಹೋಯ್ತು ಅಂದರೆ ಅರ್ಧಕ್ಕೆ ಬೆಂಗಳೂರು ಬಿಟ್ಟು ಹೋಗ್ಬೇಕಾಗತ್ತೆ. ಹೌದು. ಸೊ ಯು ಕೆನಾಟ್ ಲಿವ್ ಬಿಕಾಸ್ ಆಫ್ ಕಾಂಕ್ರೀಟ್ ಸಿಟಿ. ಸೊ ನೀವು ಯಾವ ಮರನೂ ನೀವು ಉಳಿಸ್ಬೇಡಿ, ಮರಗಳು ಎಷ್ಟಾಗುತ್ತೋ ಬೆಳೆಸಿ. ಆಮೇಲೆ ಎಲ್ಲೆಲ್ಲಿ ಇವರು ಇದು ಮಾಡ್ತಾರೋ ಸರ್ಕಾರ ವಿರುದ್ಧ ಮಾತಾಡಿ, ನಿಮ್ಗೆ ರೈಟ್ ಇದೆ. ನೀವು ಮಾತಾಡಿದ್ರೆ ನೀವು ಸರ್ಕಾರ ಕೇಳೋದು. ಈಗ ಒಂದು ಎಕ್ಸಾಂಪಲ್ ಉದಾಹರಣೆ ಏನಂದ್ರೆ, ಸಂತೋಷ್ದು ಕೇಸಿಂದ ಬೇರೆ ಸೆಲೆಬ್ರಿಟೀಸ್ಗೂ ಇದು ಮಾಡಿದ್ರು, ಜನದಿಂದ ಆಗಿದ್ದು. ಆ ಜನದಿಂದ ಥ್ಯಾಂಕ್ ಯು ಇವ್ರಿಗೆಲ್ಲ ನಾನು ಬಹಳ ದೊಡ್ಡ ಥ್ಯಾಂಕ್ ಯು ಹೇಳ್ಬೇಕು ಜನಕ್ಕೆ. ಅವರಿಂದ ಇಷ್ಟು ಮಟ್ಟಕ್ಕೆ ಒಂದು ಇಶ್ಯೂ ಆಗಿ ಇಡೀ ಕರ್ನಾಟಕ ಏನು ತಮಿಳ್ನಾಡಿಗೂ ಮಾತಾಡ್ತಾವ್ರೆ, ಮಹಾರಾಷ್ಟ್ರ ಒಳಗೆ ಮಾತಾಡ್ತಾರೆ, ಕಾಲ್ಗಳು ಬರ್ತಿದೆ, ಆರ್ಟಿಕಲ್ಸ್ ಬರ್ತಿದೆ, BBC ತಗೊಂಡಿದೆ ನ್ಯೂಸು. ಸೊ ಎಲ್ಲ ಕಡೆ ಮುಟ್ಟಿದೆ ಅಂದರೆ ಥ್ಯಾಂಕ್ಸ್ ಟು ದ ಎಫರ್ಟ್ಸ್ ಆಫ್ ಎವ್ರಿಬಡಿ ಹೂ ಪ್ರೊಟೆಸ್ಟೆಡ್. ಪ್ರೊಟೆಸ್ಟ್ ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಬಟ್ ಬನ್ನಿ, ದಯವಿಟ್ಟು ಈಗಾದ್ರೂ ಬನ್ನಿ, ಕಾಡನ್ನ ಉಳ್ಸೋಣ. ಇಲ್ದರೆ ಎಲ್ರಿಗೂ ತೊಂದರೆ ಆಗತ್ತೆ. ನೀವು ಆಲ್ರೆಡಿ ನೋಡ್ತಿದ್ರೆ ಏನು ತೊಂದರೆ ಅಂದ್ಬಿಟ್ಟು. ಇದು 10 times ಜಾಸ್ತಿ ಆದರೆ ಯಾವ ಚಾನ್ಸು ಇಲ್ಲ ಅಂತ ಹೇಳ್ಬೇಕು. ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಅಂದ್ರೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಂದ್ರೇನು, ಈ ಕಾಯ್ದೆ ಅಡಿ ಯಾವೆಲ್ಲ ವಸ್ತುಗಳನ್ನ ಇಟ್ಕೊಳ್ಳೋ ಹಾಗಿಲ್ಲ, ಜೊತೆಗೆ ಏನು ಶಿಕ್ಷೆ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೋಡಿದ್ವಿ. ವನ್ಯಜೀವಿಗಳನ್ನ ಉಳಿಸಿದಂತಹ ಸಂದರ್ಭದಲ್ಲಿ ನಾವು ಕೂಡ ಉಳಿಯೋದಕ್ಕೆ ಸಾಧ್ಯ. ಒಂದು ಹುಲಿ ಉಗುರನ್ನ ಇಟ್ಕೊಂಡ್ರೆ ಏನಾಗತ್ತೆ, ಅಥವಾ ಯಾವುದೋ ಒಂದು ಜಿಂಕೆ ಕೊಂಬನ್ನ ಇಟ್ಕೊಂಡ್ರೆ ಏನಾಗತ್ತೆ ಅನ್ನುವಂತಹ ಯೋಚನೆಯನ್ನ ಬಿಟ್ಬಿಡಿ. ಏನು ಪರಿಸರ ಉಳಿದ್ರೆ ನಾವು ಉಳಿಯೋದಕ್ಕೆ ಸಾಧ್ಯ. ಹಾಗಾಗಿ ವನ್ಯಜೀವಿಗಳಿಗೆ ಯಾವುದೇ ರೀತಿಯಾದಂತಹ ಹಾನಿಯನ್ನ ಮಾಡಬೇಡಿ. ಜೊತೆಗೆ ನಿಮ್ಮ ಮನೆಯಲ್ಲಿ ಏನು ವನ್ಯಜೀವಿಗೆ ಸಂಬಂಧಿಸಿದಂತಹ ಯಾವುದಾದ್ರೂ ವಸ್ತುಗಳಿದ್ರೆ ಅದನ್ನ ಅರಣ್ಯ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡಿ, ಅಥವಾ ಒಂದು ಪರ್ಮಿಷನ್ ಅನ್ನು ತೆಗೆದುಕೊಳ್ಳಿ. ಯಾಕಂದ್ರೆ ಒಬ್ರು ಇಟ್ಕೊಂಡಂತಹ ಸಂದರ್ಭದಲ್ಲಿ ಅದನ್ನ ನೋಡಿ ಇನ್ನೊಬ್ರು ಇಟ್ಕೊಬಹುದು. ಅದರಲ್ಲೂ ಎಸ್ಪೆಷಲಿ ಸೆಲೆಬ್ರಿಟಿಗಳಿಗೆ ಈ ಮಾತು ಅನ್ವಯ ಆಗತ್ತೆ. ಸೆಲೆಬ್ರಿಟಿಗಳು ಈ ಒಂದು ಹುಲಿ ಉಗುರನ್ನ ಹಾಕೊಂಡು ಫೋಟೋಗೆ ಹೋಸ್ಕೊಟ್ರೆ ಅವರ ಫಾಲೋವರ್ಸ್ ಕೂಡ ನಮ್ಮ ಏನು ಹೀರೋ ಆಗಿರ್ಬೋದು, ಏನು ಈ ಒಂದು ಪೆಂಡೆಂಟ್ ಹಾಕೊಂಡಿದ್ದಾರೆ, ನಾವು ಕೂಡ ಹಾಕೊಬೇಕು, ಅವ್ರ ತರ ಇರಬೇಕು ಅನ್ನುವಂಥದ್ದನ್ನ ಫಾಲೋ ಮಾಡ್ತಾರೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ವನ್ಯಜೀವಿಗಳಿಗೆ ಹಾನಿಯಾಗುವಂತಹ ಕೆಲಸವನ್ನ ಮಾಡಬೇಡಿ. ವಿಡಿಯೋ ಜರ್ನಲಿಸ್ಟ್ ಉಲ್ಲಾಸ್ ಜೊತೆ ವೀಣಾ ಸಿದ್ದಾಪುರ್, ಕರ್ನಾಟಕ ಟಿವಿ, ಬೆಂಗಳೂರು.